ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರ ಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಈಶ್ವರೋ ಗುರುರಾತ್ಮೇತಿ ಮೂರ್ತಿಭೇದ ವಿಭಾಗಿನೇ ವ್ಯೋಮವದ್ವ್ಯಾಪ್ತದೇಹಾಯ ದಕ್ಷಿಣಾಮೂರ್ತಯೇ ನಮಃ. ದಕ್ಷಿಣಾಮೂರ್ತಯೇ ನಮಃ. ಕ್ಷೇತ್ರಾಧಿಪತಿಯಾದ ಗೋಪಾಲಕೃಷ್ಣ ಸ್ವಾಮಿಯನ್ನು ಮನದಲ್ಲಿ ನೆನೆಯುತ್ತ ಲಲಿತಾ ತ್ರಿಪುರ ಸುಂದರಿಯ ಆರಾಧನೆಯನ್ನು ತಾವೆಲ್ಲ ಮಾಡಿದ್ದೀವಿ. ಇಷ್ಟೊಬ್ಬರು ಜಗನ್ಮಾತೆ ಆದಿಪರಾಶಕ್ತಿ ಲಲಿತಾ ತ್ರಿಪುರ ಸುಂದರಿ, ಆಕೆಯ ಆರಾಧನೆ ಅತ್ಯಂತ ಶ್ರೇಷ್ಠವಾದದ್ದು. ಅದರಲ್ಲಿಯೂ ಅತ್ಯಂತ ಪವಿತ್ರವಾದ ದಿನ ಇವತ್ತು ಆಷಾಢ ಶುದ್ಧ ಏಕಾದಶಿ. ಇದನ್ನ ಪ್ರಥಮ ಏಕಾದಶಿ ಅಂತ ಕರೀತಾರೆ, ಅಥವಾ ಮಹಾ ಏಕಾದಶಿ ಅಂತ ಕರೀತಾರೆ, ಅಥವಾ ಶಯನಿ ಏಕಾದಶಿ ಅಂತ ಕೂಡ ಕರೀತಾರೆ. ಪುರಾಣಗಳ ಪ್ರಕಾರ ಭಗವಂತನು ಶ್ರೀಮನ್ನಾರಾಯಣನು ಯೋಗ ನಿದ್ರೆಗೆ ಹೋಗುವ ಸಮಯ. ಇಲ್ಲಿಂದ ಆರಂಭ ಮಾಡಿ ಉತ್ಥಾನ ದ್ವಾದಶಿ ಅಂತ ನಾವೇನು ಕರೀತೇವೆ ಅಲ್ಲಿಯವರೆಗೂ ಭಗವಂತ ಯೋಗ ನಿದ್ರೆಯಲ್ಲಿ ಇರ್ತಾನೆ. ದಕ್ಷಿಣಾಯಣ ಪುಣ್ಯಕಾಲ, ಆ ಸಮಯದಲ್ಲಿ ಭಗವಂತನು ಯೋಗ ನಿದ್ರೆಯಲ್ಲಿ ಇರ್ತಾನೆ. ಭಾದ್ರಪದ ಮಾಸದಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ತಾರೆ, ಮಗ್ಗಲು ಬದಲಾವಣೆ ಮಾಡ್ತಾರೆ, ಪರಿವರ್ತಿನಿ ಏಕಾದಶಿ ಅಂತ ಬರ್ತದೆ, ಮಗ್ಗಲು ಬದಲಾವಣೆ ಮಾಡುವ ಏಕಾದಶಿ. ಅವನು ಎದ್ದೇಳುವ ಏಕಾದಶಿ ಕಾರ್ತೀಕ ಶುದ್ಧ ಏಕಾದಶಿಗೆ ಬೋಧಿನಿ ಏಕಾದಶಿ ಅಂತ ಹೆಸರು. ಇದು ಶಯನಿ, ಅದು ಬೋಧಿನಿ. ಬೋಧಿನಿ ಅಂದ್ರೆ ಎಚ್ಚರ ಆಗ್ಬೋದು ಅಂತ. ಎಚ್ಚರ ಆದ ತಕ್ಷಣ ಹೇಳಲ್ಲ, ಎಚ್ಚರ ಆಗೋದು ಬೇರೆ ಹೇಳೋದು ಬೇರೆ. ಮಾರನೇ ದಿನ ದ್ವಾದಶಿ ದಿನ ಅವ್ರು ಏನ್ ಕುತ್ಕೋತಾನೆ ಅಂತ. ಇದೆಲ್ಲ ಯೋಗಿಕ ಅರ್ಥವನ್ನು ಒಳಗೊಂಡಿರುವಂಥದ್ದು. ಭಗವಂತನಿಗೇನು ನಿದ್ದೆ ಇಲ್ಲ, ನಮ್ಮ ಹಾಗೆ ತಮೋ ಗುಣದಿಂದ ಅಭಿಭೂತನಾಗಿ ನಿದ್ದೆ ಮಾಡುವುದಲ್ಲ. ಭಗವಂತನದು ಯೋಗ ನಿದ್ದೆ ಎಂಬುದಾಗಿ ಕರೀತಾರೆ. ಪ್ರಾಕೃತಿಕವಾದ ಒಂದು ವ್ಯವಸ್ಥೆಯನ್ನ ಋಷಿಗಳು ತಮ್ಮದೇ ಆದಂತಹ ಭಾಷೆಯಲ್ಲಿ ಹೇಳಿರತಕ್ಕಂಥದ್ದು. ಆದ್ದರಿಂದ ದಕ್ಷಿಣಾಯಣದ ಕಾಲದಲ್ಲಿ ಸಾಮಾನ್ಯವಾಗಿ ಲೌಕಿಕ ಏನು ಕಾರ್ಯಗಳನ್ನ ಧಾರ್ಮಿಕ ಕಾರ್ಯಗಳನ್ನು ಮಾಡದೇ ಇದ್ರು ಭಗವದ್ ಆರಾಧನೆಗೆ ಇದು ಅತ್ಯಂತ ಶ್ರೇಷ್ಠವಾದಂತಹ ಪುಣ್ಯಕಾಲವೇ ಆಗಿದೆ. ಭಗವಂತನ ಆರಾಧನೆ ಮಾಡೋದಕ್ಕೆ ದಕ್ಷಿಣಾಯಣ ಉತ್ತರಾಯಣ ಆ ರೀತಿಯೇನಿಲ್ಲ. ಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಕಡೆ ಹೇಳ್ತಾನೆ, ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ವಾ ಕಲೇವರಂ ಸ ಯಾತಿ ಮದ್ಭಾವಂ. ದೇಹ ಬಿಡುವ ಸಮಯದಲ್ಲಿ ಯಾರು ನನ್ನನ್ನು ಸ್ಮರಣೆ ಮಾಡ್ತಾರೋ ಅವರು ನನ್ನನ್ನೇ ಸೇರ್ತಾರೆ ಅಂತ ಹೇಳಿ ಆದ್ಮೇಲೆ ತಸ್ಮಾತ್ ಸರ್ವೇಷು ಕಾಲೇಶು ಮಾಮನುಸ್ಮರ ಯುದ್ಧ ಚ ಅಂತ ಹೇಳ್ತಾನೆ. ಆದ್ದರಿಂದ ಯಾವಾಗಲೂ ನನ್ನನ್ನು ಸ್ಮರಿಸುವಂತ. ಸಾಯುವ ಕೊನೆಯ ಕ್ಷಣದಲ್ಲಿ ಭಗವಂತನ ಸ್ಮರಣೆ ಮಾಡಿದ್ರೆ ವೈಕುಂಠ ಪ್ರಾಪ್ತಿಯಾಗುವುದಾದ್ರೆ ಮುಂಚೆ ಯಾಕೆ ಸ್ಮರಣೆ ಮಾಡೋದು ಅಂತ ಕೇಳಬಾರ್ದು. ಯಾಕೆ ಕೊನೆಯ ಕ್ಷಣದಲ್ಲಿ ಸ್ಮರಣೆ ಪಡೋದು ಅಷ್ಟು ಸುಲಭ ಅಲ್ಲ ಅಂತ. ಯಾಕೆ ನಮ್ಮ ಇಚ್ಛಾಶಕ್ತಿ ಅನ್ನೋದು ಕುಂದು ಹೋಗಿರ್ತದೆ. ಇಂಗ್ಲಿಷ್ನಲ್ಲಿ ವಿಲ್ ಪವರ್ ಅಂತ ಹೇಳ್ತಾರೆ. ಯೌವನದಲ್ಲಿ ನಮ್ಮ ಇಚ್ಛಾಶಕ್ತಿ ತುಂಬ ಜಾಗೃತವಾಗಿರ್ತದೆ. ನಾವೇನು ಇಚ್ಛಿಸ್ತೇವೋ ಅಂತ ಆಲೋಚನೆಯೇ ಬರ್ತದೆ. ಈ ಆಲೋಚನೆ ಬರಬಾರ್ದು, ಈ ಆಲೋಚನೆ ಬರಬೇಕು ಅಂತ ನಾವು ನಿಶ್ಚಯ ಮಾಡ್ಬೋದು ಯೌವನ ಇರುವಾಗ. ಆದ್ರೆ ವೃದ್ಧಾಪ್ಯದಲ್ಲಿ ಏನಾಗ್ತದೆ, ವಾಸನೆಯ ಬಲದಿಂದಾಗಿ ನಮ್ಮ ಸಂಸ್ಕಾರದ ಪ್ರಭಾವದಿಂದಾಗಿ ಮನಸ್ಸಿನಲ್ಲಿ ಏನು ವೃತ್ತಿಗಳು ಹೇಳುತ್ತೋ ಅದಕ್ಕೆ ನಾವು ವಶರಾಗಿಬಿಡ್ತೇವೆ. ಅಂದ್ರೆ ನಮ್ಮ ಆಲೋಚನೆಗಳ ಮೇಲೆ ನಮ್ಮ ಕಂಟ್ರೋಲ್ ಇರೋದಿಲ್ಲ ಅಂತ ಅರ್ಥ. ವಯಸ್ಸಾದ್ಮೇಲೆ ಏನಾಗುತ್ತೆ, ಏನೇನು ಹಿಂದೆ ನಾವು ಮಾಡಿದ್ದೇವೋ ಕರ್ಮಗಳನ್ನು ಮಾಡಿದ್ದೇವೋ ಮನಸ್ಸಿಗೆ ಬಲ ಇರಲ್ಲ, ಮನಸ್ಸಿಗೆ ಶಕ್ತಿ ಇರಲ್ಲ. ಯೌವನದಲ್ಲಿ ಏನಾಗ್ತದೆ, ಈ ಆಲೋಚನೆ ಬೇಡ ಅಂತ ನಾವು ತಿರಸ್ಕರಿಸಿ ಇಷ್ಟಪಟ್ಟ ಆಲೋಚನೆಯನ್ನು ನಾವು ಮಾಡಬಹುದು. ವೃದ್ಧಾಪ್ಯದಲ್ಲಿ ಹಾಗಾಗಲ್ಲ. ಅದರಲ್ಲಿ ವಿಶೇಷವಾಗಿ ಮರಣಕಾಲ ಸಮೀಪಿಸಿತು ಎಂದಾಗ ನಾವು ಏನು ಅಭ್ಯಾಸ ಮಾಡಿದ್ದೇವೋ ಅದೇ ಮನಸ್ಸಿಗೆ ಬರೋದು.
ಜೀವನ ಪರ್ಯಂತ ದುಡ್ಡಿನ ಬಗ್ಗೆ ಆಲೋಚನೆ ಮಾಡಿದ್ರೆ ದುಡ್ಡು ಬರ್ತದೆ. ಯಾರನ್ನಾದ್ರೂ ದ್ವೇಷ ಮಾಡಿದ್ರೆ, ದ್ವೇಷ ಮಾಡಿರೋ ವ್ಯಕ್ತಿ ಇದ್ರ ಮುಂದೆ ಮತ್ತೆ ನಿಲ್ತಾನೆ. ಅಥವಾ ಜೀವನದಲ್ಲಿ ಜಾಸ್ತಿ ನಾವು ಏನು ಯೋಚನೆ ಮಾಡಿದ್ದೇವೆ ಅದು ಮರಣ ಕಾಲದಲ್ಲಿ ಬರ್ತದೆ. ಕುಲಶೇಖರ ಆಳ್ವಾರ್ ಅಂತ ಹೇಳಿ ಒಬ್ಬ ಸಂತ ರಾಜರಾಗಿದ್ದ, ಆಮೇಲೆ ವಿಷ್ಣು ಭಕ್ತನಾಗ್ತಾನೆ. ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಒಬ್ಬ ಸಾಧಕ, ಒಂದು ಸಂತನಾಗಿರ್ತಾನೆ. ಅದೊಂದು ಮಾತು ಹೇಳ್ತಾನೆ, ಮರಣ ಕಾಲದಲ್ಲಿ ಕಂಠಾವರೋಧನವಿದವು ಸ್ಮರಣಂಕುತಸ್ಥೆ, ನನ್ನ ಕಂಠ ಕಟ್ಟಿದ ಮೇಲೆ ಭಗವಂತನ ಸ್ಮರಣೆ ಹೇಗೆ ಸಾಧ್ಯ? 1000 ಚೇಳುಗಳು ಒಂದೇ ಏಟಿಗೆ ಮನುಷ್ಯನಿಗೆ ಕುಟುಕಿದ್ರೆ ಎಷ್ಟು ನೋವು ಆಗ್ತದೋ ಅಷ್ಟು ನೋವು ಆ ಮರಣ ಕಾಲದಲ್ಲಿ ಆಗ್ತದೆ. ಆ ಸಮಯದಲ್ಲಿ ಸ್ಮೃತಿ ಹೇಗೆ ಜಾಗೃತ? ಅಷ್ಟು ಸುಲಭ ಅಲ್ಲ. ಆದ್ದರಿಂದ ಹೇಳ್ತಾನೆ ಕೃಷ್ಣ, ತಸ್ಮಾತ್ ಸರ್ವೇಷು ಕಾಲೇಶು, ಈಗಿನಿಂದಲೇ ಆರಂಭ ಮಾಡು ಭಗವಂತನ ಸ್ಮರಣೆ ಮಾಡೋದಿದೆ ಎಂಬುದಾಗಿ ಹೇಳ್ತಾನೆ. ಹಾಗೆ ಭಗವಂತನನ್ನ ಜಪಿಸುವುದಕ್ಕೆ ಪುಣ್ಯಕಾಲ ಪಾಪಕಾಲ ಅಂತ ಏನಿಲ್ಲ. ಭಗವಂತನ ಸ್ಮರಣೆ ಮಾಡೋದಕ್ಕೆ ಗಂಡಸರು ಹೆಂಗಸರು ಎನ್ನುವ ಭೇದ ಇಲ್ಲ, ಜಾತಿ ಮತ ಕುಲ ಗೋತ್ರಗಳಿಲ್ಲ, ಶುದ್ಧ ಅಶುದ್ಧಗಳು ಇಲ್ಲ ಅಲ್ಲಿ. ವಾಸ್ತವವಾಗಿ ಕೆಲವರು ರಾಮನಾಮ ಜಪನ ಮಾಡೋದಕ್ಕೆ, ನಾವು ಒಂದು ಸಲ ರಾಮತಾರಕ ಹವನ ಮಾಡಿದ್ದೇವೆ ನಮ್ಮ ಆಶ್ರಮದಲ್ಲಿ, ತ್ರಯೋದಶ ಕೋಟಿ ರಾಮತಾರಕ ಜಪ. ಅದಕ್ಕೆ ಕೆಲವರು ಪ್ರಶ್ನೆ, ಒಂದೇ ಅದೇ ಸ್ತೋತ್ರಿಗೆ ಮಾಡಬೇಕು, ಬೆಳಿಗ್ಗೆ ಸ್ನಾನ ಮಾಡಿ ಮಾಡ್ಬೇಕಾ, ಮಡಿ ಉಟ್ಕೊಂಡು ಮಾಡ್ಬೇಕಾ, ಯಾವ ಜಾಗದಲ್ಲಿ ಮಾಡ್ಬೇಕು, ಕೂತ್ಕೊಂಡು ಮಾಡ್ಬೋದ, ನಿಂತುಕೊಂಡು ಮಾಡ್ಬೋದ? ಪುರಾಣೋಕ್ತವಾದಂತಹ ಮಂತ್ರಗಳಿಗೆ ಯಾವ ಹೆಚ್ಚಿನ ವಿಧಿ ನಿಷೇಧಗಳಿಲ್ಲ. ವೇದೋಕ್ತವಾದ ಮಂತ್ರಗಳ ಬಗ್ಗೆ ಹೇಳುತ್ತಾರೆ, ಅದಕ್ಕೊಂದಿಷ್ಟು ವಿಧಿ ನಿಷೇಧಗಳಿದೆ. ಶ್ರೀರಾಮ ಜಯರಾಮ ಜಯ ಜಯರಾಮ ಅಂತ ಪಠಿಸೋದಕ್ಕೆ ಯಾವ ದೇಶ ಕಾಲಗಳ ನಿಬಂಧನೆ ಇಲ್ಲ. ಶ್ರೀಧರ ಸ್ವಾಮಿಗಳು, ಸಾಕ್ಷಾತ್ ಶ್ರೀಧರ ಸ್ವಾಮಿಗಳು ಉಪನ್ಯಾಸ ಹೇಳ್ತಾರೆ. ಗೋಂದಾವಲೆ ಬ್ರಹ್ಮಚೈತನ್ಯ ಮಹಾರಾಜ್ ಅಂತ ನೀವು ಕೇಳಿರ್ಬೋದು. ಅವರು ತುಂಬಾ ಜನರಿಗೆ ಆ ರಾಮನ ಮಂತ್ರದ ದೀಕ್ಷೆಯನ್ನು ಕೊಟ್ಟು ಅವರು ಉದ್ಧಾರ ಮಾಡಿದ್ದಾರೆ. ಅಲ್ಲಿ ಭಕ್ತರೆಲ್ಲ ಮಾಲೆ ಹಿಡ್ಕೊಂಡು ಯಾವಾಗಲೂ ಜಪಿಸ್ತಾ ಇರ್ತಾರೆ, ನಡೆದಾಡ್ತಾ ಜಪಿಸ್ತಾರೆ, ಕುಟ್ಕೊಂಡು ಜಪಿಸ್ತಾರೆ. ಆ ರೀತಿಯಾಗಿ ಭಗವಂತನ ನಾಮ ಜಪಿಸುವುದಕ್ಕೆ ಮುಹೂರ್ತ ನೋಡಬೇಕಾಗ, ಪಂಚಾಂಗ ನೋಡಬೇಕಾಗ. ಆದ್ರೆ ನಾವು ಅದಕ್ಕೆ ಪಂಚಾಂಗ ನೋಡೋದು ಅಂತ ಅಲ್ವಾ? ಕೆಟ್ಟ ಕೆಲಸ ಮಾಡ್ಲಿಕ್ಕೆ ಮುಹೂರ್ತ ನೋಡಲ್ಲ, ಎಷ್ಟೊತ್ತಿಗೆ ಆದ್ರೆ ಸೈ. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಇನ್ನು ಮುಹೂರ್ತ ಬಂದಿಲ್ಲ. ನಮ್ಮ ದೇವರು ಇಷ್ಟ ದೇವರು ಯಾರು ಅಂತ ಇನ್ನು ಆಗಲಿ ದೀಕ್ಷೆ ಪಡೆದಿಲ್ಲ ನಾನು, ಇಲ್ಲ ಇದು ಸರಿಯಾದ ಸೂಕ್ತವಾದ ಸಮಯ ಅಲ್ಲ. ಹಾಗಲ್ಲ, ಪದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ. ಯಾವೇ ಪೂಜೆ ಮಾಡುವಾಗ ಭಟ್ಟದಲ್ಲಿ ಮಂತ್ರ ಹೇಳ್ತಾರೆ, ತಾರಾಬಲ ಚಂದ್ರಬಲ ಈ ಎಲ್ಲ ಬಲಗಳು ಯಾವಾಗ ಬರ್ತದೆ? ಲಕ್ಷ್ಮೀಪತೆ ತೇಂಗ್ರಿ ಯುಗಂ ಸ್ಮರಾಮಿ, ಭಗವಂತನ ಸ್ಮರಣೆ ಮಾಡಿದಾಗ ಅದೆಲ್ಲ ಬಲಗಳು ಬರ್ತದೆ ಅಂತ, ದೋಷಗಳಿದ್ರೆ ನಿವೃತ್ತಿ ಆಗ್ತದೆ ಅಂತ. ಹಾಗೆ ಒಂದ್ಸಲ ಡಿ ವಿ ಗುಂಡಪ್ಪನವರ ಹೆಸರು ಕೇಳಿರ್ಬೋದು. ಅವರು ಭಾರತ ದರ್ಶನ ಪ್ರಕಾಶನ ಅಂತ ಒಂದು ಪುಸ್ತಕ, ರಾಮಾಯಣದ ಪುಸ್ತಕಗಳನ್ನು ಮಾಡಿದ್ದಾರೆ. ಅದಕ್ಕೆ ಸುಂದರಕಾಂಡದ ಪೀಠಿಕೆಯಲ್ಲಿ ಡಿ ವಿ ಜಿಯವರು ಒಂದು ಮುನ್ನುಡಿ ಬರ್ತಾರೆ, ಅದರಲ್ಲಿ ಕಥೆ ಹೇಳ್ತಾರೆ. ಏನು, ಒಬ್ಬ ವ್ಯಕ್ತಿ ಬಾತ್ರೂಮ್ ಅಲ್ಲಿ, ಅಂದ್ರೆ ಬಾತ್ರೂಮ್ ಅಂತ ಹೇಳೋದು ಟಾಯ್ಲೆಟ್ ಅಲ್ಲಿ ಕೂತ್ಕೊಂಡು ರಾಮ ಜಪ ಮಾಡ್ತಾ ಇದ್ದಾನೆ. ರಾಮ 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 ಅಂತ ಹೇಳ್ತಾನೆ. ಹನುಮಂತನಿಗೆ ಸಿಟ್ಟು ಬಂತು, ಇದು ಜಾಗ ಜಪ ಮಾಡೋ ಜಾಗ ಇದ, ಹೋಗಿ ರಪ್ಪ ಅಂತ ಒಂದು ಮುಸುಡಿಗೆ ಕೊಟ್ಟ ಅಂತ, ಕೆನ್ನೆಗೆ ಒಂದು ಕೊಟ್ಟ ಹನುಮಂತ. ಅವನಿಗೇನು ದೊಡ್ಡ ಕೆಲಸ ಮಾಡದೆ ಹನುಮಂತನಿಗೆ ಖುಷಿ. ಯಾಕೆ, ಕೆಟ್ಟ ಜಾಗದಲ್ಲಿ ರಾಮನಾಮ ಜಪ ಮಾಡಿದ್ದಕ್ಕೆ ಶಿಕ್ಷೆ ಆಯ್ತು ಅವನಿಗೆ. ಆದರೆ ವೈಕುಂಠ ಲೋಕಕ್ಕೆ, ಸಾಕೇತ ಲೋಕಕ್ಕೆ ಹೋಗಿ ನೋಡಿದ್ರೆ ರಾಮನ ಕೆನ್ನೆ ಊದಿಕೊಂಡಿದೆ. ಶ್ರೀರಾಮಚಂದ್ರ ಕೇಳೋದು, ಹನುಮಂತ ಕೇಳೋದು, ಪ್ರಭು ನಿನಗೆ ಎಂತ ಆಯ್ತಿವಲ್ಲ, ಇಲ್ಲ ನೀನು ಮಡದ ಪೆಟ್ಟಿನ ಪ್ರಭಾವ ಅಂತ. ಆಗ ರಾಮ ಹನುಮಂತ ವಿಚಾರ ಮಾಡಿದೆ, ನಾನೆಲ್ಲಿ ಮಾಡಿದ್ರೆ ಪ್ರಭು, ಸಾಧ್ಯವೇ ಇಲ್ಲ, ಕಲ್ಪನೆಗೂ ಮೀರಿದ ಮಾತದು. ಇಲ್ಲ ಅಲ್ಲಿ ನೀನು ರಾಮ ಜಪ ಮಾಡುವ ನೀವು ಪೆಟ್ಟು ಕೊಟ್ಟಿಲ್ಲ, ಅದು ಅವನು ಬೇಡದ ಜಾಗದಲ್ಲಿ ಮಾಡ್ತಾ ಇದ್ದ. ಅಲ್ಲ ಹನುಮಂತ, ನನ್ನ ಸ್ಮರಣೆಯನ್ನ ಮಾಡಿದ ತಕ್ಷಣ ಆ ದೇಶ ಕಾಲಗಳೇ ಪವಿತ್ರ ಆಗುವುದಿಲ್ಲವೇನಪ್ಪ, ಆದ್ದರಿಂದ ಅದಕ್ಕೆ ನಿಷೇಧ ಹೇರಬೇಡ ಅಂತ ಹೇಳ್ದ. ಆದರೆ ರಾಮನಾಮ ಜಪ ಮಾಡೋದಕ್ಕೆ ಮಣಿ ಮೈಲಿಗೆ ಇಲ್ಲ, ಎಲ್ಲ ಕಾಲಗಳಲ್ಲಿ ಭಗವಂತನ ಸ್ಮರಣೆ ಮಾಡಬಹುದು. ವಿಷ್ಣು ಸಹಸ್ರ ಮಾಡೋದಕ್ಕೆ ಯಾವ ಸರಿಯಾದ ಸಮಯ? ವಿಷ್ಣು ಸಹಸ್ರನಾಮದಲ್ಲಿ ಇರೋದು ಯಾವುದು? ಭಗವಂತ ನಾಮಗಳು ವಿಷ್ಣುಂ ವಿಷ್ಣುರ್ವ ಷಟ್ಕಾರೋ ಭೂತ ಭವ್ಯ ಭವತ್ಪ್ರಭು. ಲಲಿತಾ ಸಹಸ್ರನಾಮ ಭಗವಂತನ ನಾಮ 1000 ನಾಮಗಳು, ಸಾವಿರದ ನಾಮ, ಸಾವು ಇರದ ನಾಮಗಳವೆಲ್ಲ.
ಶಾಶ್ವತ ನಾಮಗಳು, ಅನಂತ ನಾಮಗಳು ಭಗವಂತನದ್ದು. ಅದನ್ನು ಹೇಳೋದಕ್ಕೆ ಯಾವ ನಿರ್ಬಂಧನೆ ಇಲ್ಲ. ಆದ್ದರಿಂದ ಅದನ್ನ ಯಾವಾಗಲೂ ಪಠಿಸ್ಬೇಕು ಸದಾ ಸರ್ವದಾ. ಆದರೆ ವಿಶೇಷವಾದಂತಹ ದಿನಗಳು, ವಿಶೇಷವಾದಂತಹ ದೇಶ ಮತ್ತು ಕಾಲದ ಪ್ರಭಾವ ನಮ್ಮ ಮನಸ್ಸಿನ ಮೇಲೆ ಆಗುತ್ತದೆ. ಇದು ಪ್ರಾಚೀನರು ಕಂಡುಕೊಂಡಂತಹ ಒಂದು ಸತ್ಯ. ನಾವು ಗಯೆಗೂ ಪ್ರಯಾಗಕ್ಕೂ ಹೋಗ್ತೇವೆ, ಕಾಶಿಗೂ ಹೋಗ್ತೇವೆ, ಸಂಗಮ ಕ್ಷೇತ್ರಗಳು ಅಂತ ಹೇಳ್ತಾರೆ, ತ್ರಿವೇಣಿ ಸಂಗಮ, ನದಿ ಸಂಗಮಗಳು, ಯಜ್ಞಯಾಗಾದಿಗಳು ನಡೆದಿರತಕ್ಕಂತಹ ಜಾಗ, ಜಾಗೃತವಾದಂತಹ ತೀರ್ಥಕ್ಷೇತ್ರಗಳು, ಇಲ್ಲೆಲ್ಲ ಹೋಗಿ ಜಪವನ್ನು ಮಾಡಿದರೆ ಹೆಚ್ಚು ಪ್ರಭಾವ ಅಂತ ನಮ್ಮ ಪ್ರಾಚೀನರು ಹೇಳ್ತಾರೆ. ಆ ಕಾಲ ವಿಶೇಷಗಳಲ್ಲಿ ಇವತ್ತು ಒಂದು ವಿಶೇಷವಾದ ದಿನ, ಆಷಾಢ ಮಾಸದ ಏಕಾದಶಿ ಅನ್ನುವಂಥದ್ದು ಭಗವಂತನ ಸ್ಮರಣೆಗೆ ಅತ್ಯಂತ ವಿಶೇಷವಾದ ದಿನ. ಅದಕ್ಕೆ ಪ್ರಥಮ ಏಕಾದಶಿ ಅಂತ ಕರೆಯೋದು. ಪ್ರಥಮ ಎಂಬ ಶಬ್ದಕ್ಕೆ ಎರಡು ಅರ್ಥ ಇದೆ. ಆರಂಭ ಅಂತ ಒಂದು ಅರ್ಥ ಇದೆ, ಮೊದಲನೇದು ಅಂತ ಒಂದು ಅರ್ಥ ಇದೆ, ಪ್ರಥಮ ಅಂದ್ರೆ ಶ್ರೇಷ್ಠ ಅಂತ ಒಂದು ಅರ್ಥ ಇದೆ. ಈ ವರ್ಷ ಋತು ಅನ್ನುವಂಥದ್ದು ಮನುಷ್ಯನಿಗೆ ಬಹಳ ಮುಖ್ಯವಾಗಿರೋದ್ರಿಂದ ಈಗ ವರ್ಷ ಅಂತ ನಾವು ಕರಿತೇವಲ್ಲ, ವರ್ಷ ಋತುವಿನಿಂದ ವರ್ಷ ಅನ್ನೋ ಶಬ್ದ ಬಂದಿರೋದು. ಮೊದಲನೇ ವರ್ಷ, ವರ್ಷ ಋತು ಆರಂಭವೇ ವರ್ಷ ವಾಸ್ತವವಾಗಿ. ಆದ್ದರಿಂದ ವರ್ಷದ ಆರಂಭವಾದದ್ರಿಂದ ಪ್ರಥಮ ಅಂತ ಅರ್ಥ. ಇಂದು ಒಂದು ಎಲ್ಲ ಏಕಾದಶಿಗಳಲ್ಲಿ ಶ್ರೇಷ್ಠವಾದದ್ದಿದು, ಆದ್ದರಿಂದ ಪ್ರಥಮ ಎಂಬ ಪ್ರಥಮ ಏಕಾದಶಿ ಅಂತ. ಮಹಾ ಏಕಾದಶಿ ಅಂತ ಕರೀತಾರೆ, ದೊಡ್ಡ ಏಕಾದಶಿ ಅಂತ. ಶ್ರೀ ವೈಷ್ಣವರಲ್ಲಿ ಅದು ದೊಡ್ಡದಾದಂತಹ ಒಂದು ದಿನ ಇವತ್ತು. ಅದರಲ್ಲಿ ಪಂಡರಾಪುರದಲ್ಲಿ ನೀವು ನೋಡಿರ್ಬೋದು, ರಂಡಲ ವಿಠಲ ನಿಂತ್ಕೊಂಡಿದ್ದಾನೆ. ಇವತ್ತು ವಾರಕರಿ ಸಂಪ್ರದಾಯ ಅಂತ, ಆಷಾಢ ಏಕಾದಶಿ ಮತ್ತು ಕಾರ್ತೀಕ ಏಕಾದಶಿ ಎರಡು ದಿನಗಳಲ್ಲಿ ಬೇರೆ ಬೇರೆ ಊರುಗಳಿಂದ ವಾರಕರಿ ಸಂಪ್ರದಾಯದವರು ಜೈ ಜೈ ರಾಮಕೃಷ್ಣ ಹರಿ, ಜೈ ಜೈ ರಾಮಕೃಷ್ಣ ಹರಿ ಅಂತ ಲಕ್ಷಾಂತರ ಮಂದಿ ಬಂದು ಅಲ್ಲಿ ಚಂದ್ರಭಾಗ ನದಿಯಲ್ಲಿ ಸ್ನಾನ ಮಾಡಿ ವಿಠಲನನ್ನ ಪೂಜೆ ಮಾಡ್ತಾರೆ. ಆದ್ದರಿಂದ ವೈಷ್ಣವ ಸಂಪ್ರದಾಯದಲ್ಲಿ ಶ್ರೇಷ್ಠ, ಬರೀ ವೈಷ್ಣವರಿಗೆ ಅಷ್ಟೇ ಅಲ್ಲ, ಸ್ಮಾರ್ಥರಿಗೂ ಕೂಡ ಇದು ಮುಖ್ಯವಾದ ದಿನವೇ. ನಮ್ಮಲ್ಲಿ ಈ ಸ್ಮಾರ್ಥ ವೈಷ್ಣವ ಭೇದ ಅನ್ನುವಂಥದ್ದು ಇಲ್ಲ. ನಿಜವಾಗಿ ಶಿವರಾತ್ರಿಯನ್ನು ವೈಷ್ಣವರು ಆಚರಿಸಬೇಕು, ಏಕಾದಶಿಯನ್ನು ಸ್ಮಾರ್ಥರು ಆಚರಿಸಬೇಕು ಅಲ್ವಾ? ತಿಂಗಳಿಗೆ ಎರಡು ಶಿವರಾತ್ರಿ ಬರ್ತದೆ, ಮಾಸ ಶಿವರಾತ್ರಿ ಅಂತ ಕರೀತಾರೆ. ತಿಂಗಳಿಗೆ ಒಂದು ಶಿವರಾತ್ರಿ, ಮಾಸ ಶಿವರಾತ್ರಿ ಅಂತ ಹೇಳ್ತಾರೆ. ಅದೇ ಮಾಘ ಮಾಸದಲ್ಲಿ ಬರುವ ಶಿವರಾತ್ರಿ ಶ್ರೇಷ್ಠವಾದದ್ದು. ಯಾವುದು? ಮಹಾಶಿವರಾತ್ರಿ ಅದು, ಮಾಘ ಮಾಸದಲ್ಲಿ ಬರೋದು. ಉಳಿದದೆಲ್ಲ ಮಾಸ ಶಿವರಾತ್ರಿ. ಹಾಗೆ ಪ್ರತಿ ಶುಕ್ಲಪಕ್ಷ ಮತ್ತು ಕೃಷ್ಣ ಪಕ್ಷದ ಹನ್ನೊಂದನೇ ದಿನ ಬರುವಂಥದ್ದು ಏಕಾದಶಿ. ಅದು ಸಾಮಾನ್ಯವಾಗಿ ಏಕಾದಶಿ ಅಂತ ಕರೆಯಲ್ಪಡುತ್ತೆ. ಆದರೆ ಇದು ಅತ್ಯಂತ ಶ್ರೇಷ್ಠವಾದ ಏಕಾದಶಿ, ಆದ್ದರಿಂದ ಪ್ರಥಮ ಏಕಾದಶಿ ಅಂತ ಕರೀತಾರೆ. ಏಕಾದಶಿ ದಿನ ಮಾಡಬೇಕಾದದ್ದೇನಪ್ಪ ಅಂದರೆ ಮುಖ್ಯವಾಗಿ ಭಗವಂತನ ಸ್ಮರಣೆ. ಏಕಾದಶಿಗೂ ಮತ್ತು ಉಪವಾಸಕ್ಕೂ ಗಂಟು ಹಾಕಿದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ಏಕಾದಶಿ ದಿನ ಉಪವಾಸ ಮಾಡಬೇಕು ಯಾಕೆ ಅಂತ ಹೇಳಿದ್ರೆ, ಆಹಾರ ಜಾಸ್ತಿ ಶರೀರಕ್ಕೆ ಹೋದಾಗ ತಮೋ ಗುಣ ಆವರಿಸಿಕೊಂಡ್ಬಿಡುತ್ತೆ. ನಿದ್ದೆ ಮಾಡಿ ನಿದ್ದೆಯ ಮೂಡಿನಲ್ಲಿ ಧ್ಯಾನ ಮಾಡಲಿಕ್ಕಾಗಲ್ಲ. ಅದಕ್ಕೆ ನಿದ್ದೆ ಬರದೆ ಮನಸ್ಸು ಜಾಗೃತವಾಗಿರಬೇಕಂದ್ರೆ ಶರೀರಕ್ಕೆ ಆಹಾರವನ್ನು ಕೊಡಬಾರದು, ಅಥವಾ ಕೊಡೋದಿದ್ರೆ ಅಲ್ಪಾಹಾರವನ್ನು ಕೊಡಬೇಕು. ಫಲಾಹಾರವನ್ನು ಕೊಡಬಹುದು, ಜಲಾಹಾರವನ್ನು ಕೊಡಬಹುದು, ನಿರಾಹಾರವಾದ ಮತ್ತು ಉತ್ತಮ. ಆ ರೀತಿ ಆಹಾರವನ್ನು ಕೊಡದೇ ಇರುವುದರಿಂದ ಮನಸ್ಸು ಶೀಘ್ರವಾಗಿ ಧ್ಯಾನಸ್ಥ ಸ್ಥಿತಿಗೆ ಏರುತ್ತದೆ ಎನ್ನುವುದನ್ನು ಕಂಡು ಹಿಡಿದ ಹಿರಿಯರು ಆ ಒಂದು ದಿನ, ತಿಂಗಳಲ್ಲಿ ಒಂದು ದಿನ, 15 ದಿನಕ್ಕೆ ಒಂದು ದಿನ ಆಗ್ತದೆ ಏಕಾದಶಿ ಪ್ರಕಾರ, ಉಪವಾಸವಾಗಿದ್ದು ಆಹಾರವನ್ನು ತೆಗೆದುಕೊಳ್ಳದೆ ಭಗವಂತನ ಸ್ಮರಣೆ ಮಾಡಬೇಕು ಎಂಬುದಾಗಿ ಹೇಳಿದ್ದಾರೆ. ಉಪವಾಸ ಇರುವುದರಿಂದ ಫಲ ಏನು? ಮನಸ್ಸು ಸುಲಭವಾಗಿ ಏಕಾಗ್ರವಾಗ್ತದೆ, ಇದು ಮುಖ್ಯ ಫಲ. ಆದರೆ ಇನ್ನೊಂದು ಗೌಣ ಫಲ ಇದೆ. ಮುಖ್ಯ ಫಲ ಗೌಣ ಫಲ ಗೊತ್ತಾಗ್ತದ? ದನ ಕಟ್ಟೋದು ಯಾಕೆ? ಹಾಲು ಮುಖ್ಯ ಫಲ, ಸೆಗಣಿ ಗೌಣ ಫಲ. ಹಾಗೆ ಮುಖ್ಯ ಫಲ ಏನಂದ್ರೆ ಮನಸ್ಸು ಏಕಾಗ್ರವಾಗ್ತದೆ, ಪರಮಾತ್ಮನಲ್ಲಿ ಇಡಲಿಕ್ಕಾಗ್ತದೆ ಮನಸ್ಸನ್ನ ಅಂತ. ಅದಕ್ಕೆ ಉಪವಾಸ, ಸಂಸ್ಕೃತದಲ್ಲಿ ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರೋದು, ವಸ್ತು ಅದಕ್ಕೆ ನಿವಸನೆ ಅಂತ ಅರ್ಥ. ಭಗವಂತನ ಸಮೀಪ ಇರೋದು ಮುಖ್ಯವಾದ ಪ್ರಯೋಜನ. ಇನ್ನೊಂದು ಗೌಣ ಪ್ರಯೋಜನ ಏನಪ್ಪ ಅಂದ್ರೆ ಆರೋಗ್ಯ ಸುಧಾರಿಸ್ತದೆ. ವಿದೇಶದ ಒಬ್ಬ ವಿಜ್ಞಾನಿ ಬಹಳ ವರ್ಷಗಳ ಅನ್ವೇಷಣೆಯನ್ನು ಮಾಡಿ ಅವನಿಗೆ ನೊಬೆಲ್ ಪ್ರೈಸ್ ಇತ್ತು. ಯಾವುದಕ್ಕೆ ನೊಬೆಲ್ ಪ್ರೈಸು ಅಂದ್ರೆ, ಉಪವಾಸ ಮಾಡಿದರೆ ಕ್ಯಾನ್ಸರ್ ಗುಣ ಆಗ್ತದೆ
ಅನ್ನುವಂತಹ ವಿಷಯದಲ್ಲಿ ಅವನಿಗೆ ನೋಬೆಲ್ ಪ್ರೈಸ್ ಸಿಕ್ಕಿದೆ. ಇಷ್ಟು ವಿಚಿತ್ರ ನೋಡಿ, ಉಪವಾಸ ಮಾಡಿದರೆ ಕ್ಯಾನ್ಸರ್ ಅನ್ನು ಗೆಲ್ಲಬಹುದು. ಯಾಕೆ? ಅಲ್ಲಿ ಈ ಜೀವಕೋಶಗಳಿಗೆ ನಡೆದ ಆಹಾರ ಬೇಕು. ಅವ ಕ್ಯಾನ್ಸರ್ ಸೆಲ್ಸ್ ಇದೆಯಲ್ಲ, ಕ್ಯಾನ್ಸರ್ ಸೆಲ್ಸ್ ಅಂದ್ರೆ ಎಕ್ಸ್ಟ್ರಾ ಗ್ರೋತ್, ನಮ್ಮ ಶರೀರದಲ್ಲಿ ಹೆಚ್ಚಳವಾಗಿ ಬೆಳೆಯುವಂತಹ ಜೀವಕೋಶಗಳಿಗೆ ಕ್ಯಾನ್ಸರ್ ಅಂತ ಕರೀತಾರೆ. ಆ ಕ್ಯಾನ್ಸರ್ ಕೋಶಗಳನ್ನ ದೇಹ ತಿನ್ನುತ್ತೆ, ಅದರಿಂದ ಕ್ಯಾನ್ಸರ್ ಅನ್ನೋದು ಗುಣ ಆಗ್ತದೆ. ಅದಕ್ಕೆ 15 ದಿನಗಳಿಗೆ ಒಮ್ಮೆ ಆದರೂ ಕೂಡ ಇಡೀ ದಿನ ಆಹಾರ ತೆಗೆದುಕೊಳ್ಳದೆ ಇರಬೇಕು ಅಂತ ಕಂಡು ಹಿಡಿದಕ್ಕೆ ಅವನಿಗೆ ಏನ್ ಸಿಕ್ತು? ಎಲ್ಲಾದರೂ ಮುಂದೆ ಸ್ವಾಮಿ, ನಮ್ಮ ಅನಾದಿ ಕಾಲದಿಂದ ನಮ್ಮ ಗುರು ಹಿರಿಯರು ಏಕಾದಶಿ ಮಾಡ್ರಪ್ಪ, ಏಕಾದಶಿ ಮಾಡ್ರಪ್ಪ. ಯಾಕೆ? ಅವರು ಕ್ಯಾನ್ಸರ್ ಗಿನ್ಸರ್ ಅಂತ ಹೇಳಿಲ್ಲ. ನೋಡಿ, ಎಲ್ಲ ಒಳ್ಳೇದಾಗ್ತದೆ. ಎಲ್ಲ ಒಳ್ಳೇದಾಗ್ತದೆ ಅಂದ್ರೆ ಏನು? ಎಲ್ಲ ಪಾಪಕ್ಷಯ ಆಗ್ತದೆ, ದೇಹದಲ್ಲಿರೋ ರೋಗ ಗುಣ ಆಗ್ತದೆ, ಭಗವಂತನಿಗೆ ಪ್ರೀತಿ ಉಂಟಾಗ್ತದೆ. ಅದಕ್ಕೆ ನಮ್ಮವರು ಹೇಳುವ ರೀತಿಯೇ ಬೇರೆ. ಆ ರೀತಿಯಾಗಿ ಏಕಾದಶಿಯ ದಿನ ಶರೀರ ಸ್ವಾಸ್ಥ್ಯ ದೃಷ್ಟಿಯನ್ನು ಇಟ್ಟುಕೊಂಡು ಕೂಡ ನಿರಾಹಾರವನ್ನು ಮಾಡುವಂಥದ್ದು, ಮತ್ತು ನಿರಾಹಾರದೊಟ್ಟಿಗೆ ಭಗವಂತನ ಚಿಂತನೆಯನ್ನು ಮಾಡುವಂಥದ್ದು ಅತ್ಯಂತ ಶ್ರೇಷ್ಠ ಫಲವನ್ನು ಕೊಡ್ತದೆ. ಅದರಲ್ಲಿ ವಿಷ್ಣು ಸ್ಮರಣೆಯನ್ನು ಹೇಳಿದ್ದ. ಏಕಾದಶಿಯನ್ನ ವಿಷ್ಣುವಿಗೆ ಮೀಸಲಾಗಿಟ್ಟಿದ್ದ. ನೀವಿವತ್ತು ಲಲಿತಾ ಸಹಸ್ರನಾಮ ಪೂಜೆ ಮಾಡಿದ್ರೆ ತಮ್ಮಿಷ್ಟೇ ಕಾಯ್ತಲ್ಲ ಅಂತ ಯೋಚನೆ ಮಾಡೋದು ಬೇಡ. ಯಾಕೆ? ನಮ್ಮ ಪರಂಪರೆಯಲ್ಲಿ ವಿಷ್ಣು, ಲಲಿತೆ, ಶಿವ ಈ ತತ್ವಗಳಲ್ಲಿ ಅಭೇದವಿದೆ. ಅದು ಒಂದೇ ಪರಮಾರ್ಥ ತತ್ವ, ಪರಬ್ರಹ್ಮ ತತ್ವದ ವಿಭಿನ್ನ ಮುಖಗಳು ಅಷ್ಟೇ. ಆ ಭಗವಂತನನ್ನ ಮಾತೃ ದೃಷ್ಟಿಯಿಂದ ನೋಡಿದಾಗ ಲಲಿತಾ ತ್ರಿಪುರಸುಂದರಿ ಜಗನ್ಮಾತ ಆದಿಪರಾಶಕ್ತಿ ಇಷ್ಟೇ. ಅಂದ್ರೆ ಭಗವಂತನನ್ನ ತಾಯಿ ದೃಷ್ಟಿಯಿಂದ ನೋಡುವಂಥದ್ದು. ಇಷ್ಟು ವಿಚಿತ್ರ ನೋಡಿ, ಜಗತ್ತಿನ ಯಾವ ಮತದಲ್ಲಿಯೂ ಕೂಡ ದೇವರನ್ನ ತಾಯಿ ಅಂತ ನೋಡುವಂಥದ್ದು ಯಾವ ಮತವೂ ಇಲ್ಲ ಅಂತ. ಕ್ರಿಶ್ಚನ್ ಇರಲಿ, ಇಸ್ಲಾಂ ಇರಲಿ, ಬೌದ್ಧ ಇರಲಿ, ಜೈನವೇ, ಎಲ್ಲರಲ್ಲಿಯೂ ಕೂಡ ಭಗವಂತನನ್ನ ಪುರುಷ, ಕೆಲವರಲ್ಲಿ ದೇವರೇ ಅನ್ನೋ ಕಾನ್ಸೆಪ್ಟ್ ಇಲ್ಲ ಜನಗಳಲ್ಲ. ಬೇರೆ ಮತಗಳಲ್ಲಿ ದೇವರು ಅಂದ್ರೆ ಗಂಡಸರು ಅಷ್ಟೇ ಹೊರತು ಸ್ತ್ರೀಯನ್ನ ದೇವರೆಂಬುದಾಗಿ ನೋಡುವುದಿಲ್ಲ. ನಮ್ಮ ಹಿಂದೂ ಧರ್ಮದ ಮೇಲೆ ಅವರೆಲ್ಲರೂ ಆಪಾದನೆ ಮಾಡ್ತಾರೆ, ಸ್ತ್ರೀಯರಿಗೆ ಮಹತ್ವ ಕೊಡ, ಸ್ತ್ರೀ ಸ್ವಾತಂತ್ರ್ಯವಾದ ತತ್ವವನ್ನು ಹೇಳಿದ್ದಾನೆ ಅಂತ ಹೇಳ್ಕೊಂಡು. ಆದ್ರೆ ನಮ್ಮಲ್ಲಿ ಪರಬ್ರಹ್ಮ ವಸ್ತುವನ್ನ ಸ್ತ್ರೀ ಎಂಬುದಾಗಿ ನೋಡ್ತೇವೆ ನಾವು. ಜಗನ್ಮಾತೆ ಅಂದ್ರೆ ಯಾರದು? ಜಗನ್ಮಾತೆ ಅಂದ್ರೆ ಶಿವನ ಹೆಂಡತಿ ಎಂಬುದು ಪುರಾಣದ ದೃಷ್ಟಿಕೋನ. ಆದ್ರೆ ಲಲಿತಾ ತ್ರಿಪುರ ಸುಂದರಿ ಎನ್ನುವರು ಶಿವನಿಗಿಂತಲೂ ಶ್ರೇಷ್ಠವಾದ ಆದಿಪರಾಶಕ್ತಿ, ಪರಬ್ರಹ್ಮ ವಸ್ತು. ಹೇಗೆ ಹೇಳ್ತೀರಿ ನೀವು? ಸೃಷ್ಟಿಕರ್ತ್ರಿ ಬ್ರಹ್ಮರೂಪ ಗೋಪ್ರಿ ಗೋವಿಂದ ರೂಪಿಣಿ ಸಂಹಾರಿಣಿ ಉತ್ತರೂಪ ತಿರೋಧ ನಕರೀಶ್ವರಿ ಸದಾಶಿವಾನುಗ್ರಹದ ಪಂಚಕೃತ್ಯ ಪರಾಯಣ. ಲಲಿತಾ ಸಹಸ್ರನಾಮದಲ್ಲಿ ಬಂತು. ಲಲಿತಾ ಸಹಸ್ರನಾಮದಲ್ಲಿ ಲಲಿತೆ ಅಂದ್ರೆ ಯಾರು ಅಂತ ಪರಿಚಯ ಮಾಡಿಕೊಟ್ಟಿದ್ದಾರೆ. ಲಲಿತೆ ಅಂದ್ರೆ ಯಾರು? ಸೃಷ್ಟಿಕರ್ತ್ರಿ ಬ್ರಹ್ಮರೂಪ. ಸೃಷ್ಟಿ ಮಾಡುವಾಗ ಅವಳಿಗೆ ಬ್ರಹ್ಮ ಅಂತ ಕರೀತಾರೆ. ಯಾರಿಗೆ? ಆದಿಪರಾಶಕ್ತಿನೇ ಸೃಷ್ಟಿ ಮಾಡುವಾಗ ಅವಳಿಗೆ ಬ್ರಹ್ಮ ಅಂತ ಕರೆಯುತ್ತೆ. ಗೋತ್ರಿ ಗೋವಿಂದ ರೂಪಿಣಿ, ಗೋತ್ರ ಅಂದ್ರೆ ರಕ್ಷಣೆ ಮಾಡೋರು ಅಂತ. ಜಗತ್ತನ್ನ ರಕ್ಷಣೆ ಮಾಡುವಾಗ ಅವಳಿಗೆ ವಿಷ್ಣು ಅಥವಾ ಗೋವಿಂದ ಅಂತ ಕರೀತಾರೆ. ಸಂಹಾರಿಣಿ ರುದ್ರರೂಪ, ಈ ಜಗತ್ತೆಲ್ಲವನ್ನು ಸಂಹಾರ ಮಾಡುವಾಗ ಅವಳಿಗೆ ಹೆಸರು ರುದ್ರ ಅಂತ ಕರೀತಾರೆ. ಯಾರಿಗೆ ಹೆಸರು? ಆ ಜಗನ್ಮಾತೆಗೆ ಹೆಸರು ರುದ್ರ. ಆಮೇಲೆ ಸದಾಶಿವಾನುಗ್ರಹದ ತಿರೋಧಾನ ಕರೀಶ್ವರಿ. ತಿರೋಧಾನ ಅಂತ ಹೇಳಿದ್ರೆ ಏನು? ನಮ್ಮನ್ನ ಅಜ್ಞಾನಕ್ಕೆ ತಿರುಗಿಸುವಂತ ಜೀವಿಗಳನ್ನೆಲ್ಲ ಅಜ್ಞಾನದ ವಶಕ್ಕೆ ಮಾಡುವಂಥದ್ದು ತಿರೋಧಾನ ಅಂತ ಹೇಳ್ತಾರೆ. ನಮಗೆ ಅಜ್ಞಾನ ಬರಲಿಕ್ಕೂ ಕಾರಣ ಆಕೆ. ಇನ್ನು ಮೋಕ್ಷ ಕೊಡೋಳು ತಿರೋಧಾನ ಆದ್ಮೇಲೆ ಯಾವುದು? ಅನುಗ್ರಹ. ಅನುಗ್ರಹ ಮಾಡುವವಳು ಅವಳೆ. ಅವಾಗ ಅವಳಿಗೆ ಹೆಸರು ತಿರೋಧಾನ ಕರೀಶ್ವರಿ ಸದಾಶಿವ. ಅವಳಿಗೆ ಸದಾಶಿವ ಅಂತ ಹೆಸರು ಬರ್ತದೆ. ಅನುಗ್ರಹ ಮಾಡುವ ಈಶ್ವರಿನೂ ಅವಳೆ, ಸದಾಶಿವನೂ ಅವಳೆ, ಬ್ರಹ್ಮ ವಿಷ್ಣು ಮಹೇಶ್ವರನು ಅವಳೆ. ಈಗ ಗಂಡಸರಿಗೆ ಬೇಜಾರಾಗ್ತದೆ. ಯಾಕೆ? ಪರಮಾತ್ಮ ಪುರುಷ ಅಂತ ಪುರುಷ ಸೂಕ್ತದಲ್ಲಿ ಇರ್ತೀರ, ಪೂಜೆ ಮಾಡಿ ಮಾಡಿ ಪುರುಷ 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 ಅಂತ ಹೇಳಿ ನೀವು ಸ್ತ್ರೀ ಅಂತ ಹೇಳಿಬಿಟ್ರಲ್ಲ ಪರಮಾತ್ಮನಿಗೆ ಅಂತ. ಆ ಪುರುಷ ಎನ್ನುವ ಶಬ್ದಕ್ಕೆ ಅರ್ಥ ಗಂಡಸು ಅಂತ ಅರ್ಥ. ಪೂರ್ಣತ್ವಾದ ಪುರುಷ, ಎಲ್ಲ ಕಡೆ ತುಂಬಿಕೊಂಡಿರುವವನು ಅಂತ ಅರ್ಥ. ಅದು ಒಂದು ವಿಷ್ಣು ಸಹಸ್ರನಾಮದಲ್ಲಿ ಶಂಕರ ಭಗವಂತನಾದ ಭಾಷ್ಯಕಾರ ಭಾಷ್ಯದಲ್ಲಿ ಹೇಳ್ತಾರೆ, ಪುರುಷ ಎನ್ನುವ ಶಬ್ದಕ್ಕೆ ಪೂರ್ಣತ್ವಾದ ಪುರುಷ, ಎಲ್ಲೆಲ್ಲೂ ತುಂಬಿಕೊಂಡಿರುವ ತತ್ವ. ಅಥವಾ ಪುರೀಶೇತೆ ಇದು ಪುರುಷ, ನಮ್ಮೆಲ್ಲರ ಹೃದಯದೊಳಗೆ ಅಡಗಿರುವ ಆತ್ಮ ಚೈತನ್ಯ
ಎಂಬುದಾಗಿ ಪುರುಷ ಎಂಬ ಶಬ್ದ. ಆದ್ದರಿಂದ ಪುರುಷ ಎಂಬ ಶಬ್ದಕ್ಕೆ ಅರ್ಥ ಆತ್ಮ ವಸ್ತು, ಚೈತನ್ಯ ವಸ್ತು ಅಂತ ಅರ್ಥ. ಅದು ಗಂಡಸೋ ಹೆಂಗಸೋ, ಆತ್ಮವಸ್ತು ಚೈತನ್ಯ ಪರಬ್ರಹ್ಮ ವಸ್ತು ಗಂಡಸೋ ಹೆಂಗಸೋ ಸ್ವಾಮಿ. ಅದಕ್ಕೆ ನೋಡಿ, ನಮ್ಮಲ್ಲಿ ದೇವರನ್ನ ಪುಲ್ಲಿಂಗದಿಂದಲೂ ಕರೆದಿದ್ದಾರೆ, ನಪುಂಸಕಲಿಂಗದಲ್ಲೂ ಕರೆದಿದ್ದಾರೆ, ಸ್ತ್ರೀಲಿಂಗದಲ್ಲೂ ಕರೆದಿದ್ದಾರೆ. ಅದು ಗಂಡಸು ಅಲ್ಲ, ಹೆಂಗಸು ಅಲ್ಲ, ನಪುಂಸಕವೂ ಅಲ್ಲ. ಆದ್ದರಿಂದ ಎಲ್ಲಾ ಲಿಂಗದಲ್ಲಿಯೂ ಅದನ್ನು ಕರೀಬಹುದು. ಈಗ ಬ್ರಹ್ಮ ಎನ್ನುವಂತಹ ಶಬ್ದ ನಪುಂಸಕಲಿಂಗದಲ್ಲಿ ಬರುತ್ತೆ, ಬ್ರಹ್ಮನ್ ಅಂತ ನಪುಂಸಕಲಿಂಗ. ಪುರುಷ, ಈಶ್ವರ ಇದೆಲ್ಲ ಪುಲ್ಲಿಂಗದಲ್ಲಿ ಬರುತ್ತೆ. ಲಲಿತಾ ಮುಂತಾದ ಸ್ತ್ರೀಲಿಂಗದಲ್ಲಿ ಬರುತ್ತದೆ. ಈ ಎಲ್ಲಾ ಶಬ್ದಗಳಿಂದಲೂ ಕೂಡ ಭಗವಂತನನ್ನ ನಾವು ಸಂಬೋಧನೆ ಮಾಡಿದ್ದೇವೆ ಅಂದ್ರೆ ಅರ್ಥ ಏನು? ಅದು ಲಿಂಗಾತೀತವಾದ ವಸ್ತು. ಅದು ಪುರುಷನ ಅಲ್ವ, ನ ಸ್ತ್ರೀ, ನ ಪುಮಾ, ನಪುಂಸಕ ಮೇಘ ಬೀಜಂ ಶಂಕರ್ವ ಹೇಳ್ತಾರೆ. ಅದು ಲಿಂಗಾತೀತವಾದ ವಸ್ತು ಭಗವಂತ. ಗಂಡಸು ಹೆಂಗಸು ಅಂತೆಲ್ಲ ಮಾಡಿದ್ಯಾಕೆ? ನಮ್ಮಂಥವರಿಗೆ ಸುಲಭವಾಗಿ ಗ್ರಹಣ ಮಾಡಲಿಕ್ಕೆ ಆಗಲ್ಲ. ನಿಜವಾಗಿ ದೇವರ ಸ್ವರೂಪ ಹೇಗಿದೆ ಗೊತ್ತಿದ್ಯಾ? ಆಕಾಶದ ಹಾಗಿದೆ. ಚಿದ ಆಕಾಶ ಸ್ವರೂಪಿಣಿ ಅಂತ ಬರ್ತದೆ. ಈ ಆಕಾಶ ಅನ್ನುವಂಥದ್ದು ಎಲ್ಲೆಲ್ಲೂ ಹೇಗೆ ತುಂಬಿಕೊಂಡಿದೆಯೋ, ಆಕಾಶಕ್ಕೆ ಏನಾದರೂ ಚೈತನ್ಯ ಇದ್ರೆ, ಅರಿವು ಅನ್ನುವಂಥದ್ದಿದ್ರೆ, ಇಂಗ್ಲಿಷಲ್ಲಿ ಹೇಳ್ತಾರೆ ಕಾನ್ಶಿಯಸ್ನೆಸ್, ಪ್ರಜ್ಞೆ ಅನ್ನೋದಿದ್ರೆ, ಆ ಪ್ರಜ್ಞಾ ರೂಪವಾದ ಆಕಾಶದ ಹಾಗೆ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮನನ್ನ ಕನ್ಸೀವ್ ಮಾಡ್ಲಿಕ್ಕಾಗತ್ತ? ನಮ್ಮ ಮನಸ್ಸಿಗೆ ಅದನ್ನು ಗ್ರಹಣ ಮಾಡ್ಲಿಕ್ಕಾಗತ್ತ? ಆಗಲ್ಲ. ಆಕಾಶದ ಮೇಲೆ ಧ್ಯಾನ ಮಾಡ್ರಪ್ಪ, ಆಗಲ್ಲ ಸ್ವಾಮಿ. ಅದಕ್ಕೆ ಏನ್ ಹೇಳಿದ್ರು ಹಿರಿಯರು? ಅದಕ್ಕೆ ಒಂದು ರೂಪವನ್ನ ಕೊಡೋಣ. ಉಪಾಸಕಾನಾಂ ಕಾರ್ಯಾರ್ಥಂ ಬ್ರಹ್ಮಣೋ ರೂಪ ಕಲ್ಪನಾ. ಉಪಾಸಕರಿಗೆ ಅನುಕೂಲವಾಗಲಿ ಅಂತ ಶಾಸ್ತ್ರಕಾರರು ಒಂದು ರೂಪವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಭಗವಂತನಿಗೆ. ಅದು ಸ್ತ್ರೀ ರೂಪವಾದರೂ ಒಳ್ಳಿಲ್ಲ, ಪುರುಷ ರೂಪವಾದರೂ ಒಳ್ಳಿಲ್ಲ, ಯಾವುದೋ ಒಂದು ರೂಪ ಇದ್ರೆ ಮಾತ್ರ ಮನಸ್ಸು ಅಲ್ಲಿ ನಿಲ್ತದೆ. ನೀವು ನಮ್ಮ ವೇದಗಳನ್ನು ತೆಗೆದು ನೋಡಿದರೆ, ವೇದಗಳಲ್ಲಿ ಆರಣ್ಯಕ ಭಾಗ ಅಂತ ಒಂದು ಬರ್ತದೆ. ಈ ಆರಣ್ಯಕದಲ್ಲಿ ಮೆಡಿಟೇಷನ್ಗಳನ್ನು ಕೊಟ್ಟಿದ್ದಾರೆ, ಧ್ಯಾನ ಮಾಡುವ ವಿವಿಧ ರೂಪಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಎಲ್ಲಿಯೂ ಕೂಡ ಈ ಮನುಷ್ಯ ರೂಪದಿಂದ ಧ್ಯಾನ ಮಾಡುವ ಪ್ರಕ್ರಿಯೆ ಇಲ್ಲ. ಎಲ್ಲ ಗುಣಗಳ ರೂಪವನ್ನ ಅಥವಾ ನಿರಾಕಾರ ರೂಪವನ್ನು ಆರಾಧನೆ ಮಾಡತಕ್ಕಂಥ ಪ್ರಕ್ರಿಯೆ ಹೆಚ್ಚು ನೋಡಿ. ಅದಕ್ಕೆ ನಮ್ಮ ಪಂಚಾಯತಿನ ಪೂಜೆಯಲ್ಲಿ ಶಾಲಿಗ್ರಾಮ ಅಂತ ಕೊಡ್ತೇವೆ ನಾವು. ಶಾಲಿಗ್ರಾಮಕ್ಕೆ ಯಾವುದಿದೆ ರೂಪ, ಶಿವಲಿಂಗಕ್ಕೆ ಯಾವ ರೂಪ ಇದೆ? ಅದಕ್ಕೆ ಜನರಿಗೆ ಈ ರೂಪ ಇಲ್ಲದೇ ಧ್ಯಾನ ಮಾಡೋದು ಬಹಳ ಕಷ್ಟ, ಅದು ಕಲಿಯುಗದಲ್ಲಿ. ಅದಕ್ಕೆ ಶಿವಲಿಂಗಕ್ಕೂ ಮುಖವಾಡ ಹಾಕ್ತೇವೆ ನಾವು. ಶಿವಲಿಂಗಕ್ಕೆ ಮುಖವಾಡ ಹಾಕುವ ಅವಶ್ಯಕತೆ ಇಲ್ಲ. ಲಿಂಗ ಎನ್ನುವ ಶಬ್ದಕ್ಕೆ ಅರ್ಥ ನಿರಾಕಾರವಾದ ಪರಮಾತ್ಮ ಸೂಚಕ. ಬ್ರಹ್ಮಾಂಡ ವ್ಯಾಪ್ತ ದೇಹ ಭಸಿತ ಹಿಮರುಚ ಭಾಸಮಾನ ಭುಜಂಗೈ ಅಂತ ಸ್ತೋತ್ರದಲ್ಲಿ ಹೇಳ್ತೇವಲ್ಲ, ಹಾಗೆ ಬ್ರಹ್ಮಾಂಡದ ರೂಪ ಅದು ಅಂತ. ಬ್ರಹ್ಮಾಂಡ ಹೇಗಿರುತ್ತದೆ ಆ ರೂಪದಲ್ಲಿ ಇದೆ ಲಿಂಗ. ಅದನ್ನ ಗ್ರಹಣ ಮಾಡ್ಲಿಕ್ಕೆ ನಮಗೆ ಆಗಲ್ಲ. ಅದಕ್ಕೆ ಏನ್ ಮಾಡ್ತೇವೆ? ಕಣ್ಣು, ಕಿವಿ, ಮೂಗು ಅದು ಹಾಕಿದ್ಮೇಲೆ ದೇವರು ಬಂದಿದ್ದಾನೆ ಅಂತ ಅನ್ಸುತ್ತೆ ನಮ್ಗೆ. ಅದು ಮನುಷ್ಯನ ದೌರ್ಬಲ್ಯ. ಯಾಕಂದ್ರೆ ಶರೀರಾಭಿಮಾನ ನಮ್ಗೆ ಜಾಸ್ತಿ ಇರೋದ್ರಿಂದ ದೇವರಿಗೂ ಶರೀರದ ದೃಷ್ಟಿಕೋನ ಇಟ್ಟುಕೊಂಡೇ ನಮ್ಗೆ ನೋಡುವ ಅಭ್ಯಾಸವಾಗಿದೆ. ಅದಕ್ಕೆ ಹಿರಿಯರು ಏನ್ ಮಾಡಿದ್ರು? ಅಡ್ಡಿ ಇಲ್ಲ ತಮ್ಮ, ದೇವರಿಗೂ ಒಂದು ಶರೀರ ಕೊಟ್ಟು ಧ್ಯಾನ ಮಾಡಲಿ ಅಂತ ತೊಂದರೆ ಇಲ್ಲ ಅಂತ ಹೇಳಿ, ಒಂದು ಭಗವಂತನೇ ಆ ಶರೀರವನ್ನು ಗ್ರಹಣ ಮಾಡಿದ್ದಾನೆ, ಧಾರಣ ಮಾಡಿದ್ದಾನೆ ನಮ್ಮ ಅನುಗ್ರಹಕ್ಕಾಗಿ. ಮಾತೃರೂಪದಿಂದ ನಾವು ಅವರನ್ನ ಇವತ್ತು ಏನು ನೀವು ಪೂಜೆ ಮಾಡಿದ್ದೀವಿ, ಶ್ರೀಚಕ್ರವನ್ನ ಮುಂದಿಟ್ಟುಕೊಂಡು. ನಿಜವಾಗಿ ಚಕ್ರವೂ ಕೂಡ ನಿರಾಕಾರವೇ, ಆದರೆ ಅದು ಕೂಡ ಭಗವಂತನನ್ನ ಪ್ರತಿನಿಧಿಸುವುದರಿಂದ, ಸಂಕೇತಿಸುವುದರಿಂದ ಅಲ್ಲಿ ಆವಾಹನೆ ಮಾಡಿ ಪೂಜೆಯನ್ನು ಮಾಡತಕ್ಕಂಥ ಒಂದು ಪ್ರಕ್ರಿಯೆ ಇದೆ. ಆದರೆ ನೀವು ಯಾರನ್ನ ಪೂಜೆ ಮಾಡಿದ್ರು? ಜಗನ್ಮಾತೆಯನ್ನು. ಇವತ್ತು ಯಾರಿಗೆ ವಿಶೇಷವಾದ ದಿನ? ಮಹಾವಿಷ್ಣುವಿಗೆ ವಿಶೇಷವಾದ ದಿನ. ವ್ಯತ್ಯಾಸ ಆಯ್ತಾ? ಆಗಲಿಲ್ಲ. ಯಾಕೆ? ಒಂದೇ ತತ್ವ. ಏಕೋ ದೇವ ಸರ್ವಭೂತೇಶು ಮೂಢ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾಧಿವಾಸ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ. ಉಪನಿಷತ್ತು ಹೇಳ್ತಕ್ಕಂಥ ಮಾತು, ಒಬ್ಬನೇ ಪರಮಾತ್ಮ ಇರೋದು ಈ ಸೃಷ್ಟಿಯಲ್ಲಿ ಅಂತ. ಒಬ್ಬನೇ ಪರಮಾತ್ಮ ಇರುವಾಗ ಲಲಿತೆ ಬೇರೆ, ವಿಷ್ಣು ಬೇರೆ, ದುರ್ಗೆ ಬೇರೆ, ಗಣಪತಿ ಬೇರೆ, ರಾಮ ಬೇರೆ, ಇಲ್ಲ ಇಲ್ಲ. ಇದು ಸನಾತನ ಧರ್ಮವಲ್ಲ. ಆ ರೀತಿ ಯೋಚನೆ ಮಾಡಿದ್ರು. ಅದಕ್ಕಿಂತಲೂ ಕೆಟ್ಟದ್ದು ಏನಂದ್ರೆ ಕೆಲವರು ಅದು ಶ್ರೇಷ್ಠ ಇದು ಕನಿಷ್ಠ. ವಿಷ್ಣು ಶ್ರೇಷ್ಠ. ಮೊನ್ನೆ ಯಾರದೋ ಒಂದು ಉಪನ್ಯಾಸ ಕೇಳ್ತಾ ಇದ್ದಾನೆ, ಅವ್ರು ಹೇಳ್ತಾ ಇದ್ರು ಲಲಿತೆ ಅಥವಾ ಸುಂದರಿ ಪೂಜೆಯನ್ನ ವೈಷ್ಣವರು ಮಾಡಬಾರದು. ಯಾಕೆ? ಆದ್ರೆ ವಿಷ್ಣು ಉಚ್ಚ ಅನ್ನೋದಾಗಿ ಹೇಳಲಿಲ್ಲ ಅದರಲ್ಲಿ.
ಲಲಿತೇನೆ ಶ್ರೇಷ್ಠ ಅಂತ ಹೇಳ್ತಾರೆ. ಆದ್ದರಿಂದ ನಾವು ಮಾಡಬಾರದು, ಅದು ಸನಾತನ ಧರ್ಮದ ಚಿಂತನೆ ಅಲ್ಲ. ಶಿವ, ಲಲಿತೆ, ವಿಷ್ಣು, ಗಣಪತಿ, ಸ್ಕಂದ ಸುಬ್ರಹ್ಮಣ್ಯ ಇವೆಲ್ಲ ಒಬ್ಬನೇ ಭಗವಂತನ ವಿಭಿನ್ನ ಮುಖಗಳು ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಇದೇ ಬಹಳ ಕಷ್ಟ ಆಗ್ತದೆ ಈ ದೇವರ ಕೋಣೆಯಲ್ಲಿ ಪೂಜೆ ಮಾಡಬಾರದು. ಯಾಕೆ? ಊದಿನ ಕಡ್ಡಿ ಹಚ್ಚಿತ್ತು, ಗಾಳಿ ಕೂರ್ತಿ, ನಾವು ಗಣಪತಿಗೆ ಹೋಗ್ಲಿ ಅಂತ ಹಚ್ಚಿತ್ತು, ಅದು ವಿಷ್ಣುಗೆ ಹೋಗ್ತದೆ, ಇವನಿಗೆ ಟೆನ್ಷನ್ ಆಗ್ತದೆ. ಒಬ್ಬನ ಹಾಗೆ ಮಾಡಿದ್ದಾನೆ, ಊದಿನ ಕಡ್ಡಿ ಹಚ್ಚಿಟ್ಟಿದ್ದಾನೆ, ಅವನು ವಿಷ್ಣುಗೆ ಹೋಗ್ಲಿ ಅಂತ ಹಚ್ಚಿಟ್ಟಿತ್ತು, ಅದು ಸೀದಾ ಗಣಪತಿಗೆ ಹೋಯ್ತು. ಅವನು ಹತ್ತಿ ಉಂಡೆ ಮಾಡಿ ಗಣಪತಿ ಮೂಗಿಗೆ ತೋರಿಸಿದ್ದೆ. ಯಾಕೆ? ಗಣಪತಿ ವಿಷ್ಣು ಹೋಗ್ಬೇಕು, ಅವ್ನು ತಗೊಳ್ಬಾರ್ದು. ಗಣಪತಿಗೆ ಅಷ್ಟು ಸಂತೋಷ ಆಗಿ ಪ್ರತ್ಯಕ್ಷ ಆಗ್ಬಿಟ್ಟಂತ. ಯಾಕೆ? ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ ಅಂತ ಅವ್ನಿಗೆ ಅನ್ಸಿದ್ಯಲ್ಲ, ಅದರಿಂದ ಮೂಗಿಗೆ ಹತ್ತಿ ಹಾಕಿತ್ತಾನೆ ಅವನು. ಎಷ್ಟು ಕನ್ಫ್ಯೂಷನ್ ಕೆಲವರಿಗೆ, ಒಂದೊಂದು ಮೂಕಾಂಬಿಕೆ ಹೋಗಿ ಒಂದು ಫೋಟೋ ತಂದು ಹಾಕ್ತಾರೆ, ಧರ್ಮಸ್ಥಳದೊಂದು ಒಂದು ಬರ್ತದೆ, ತಿರುಪತಿ ವೆಂಕಟರಮಣಿಗೆ ಒಂದಿರ್ತದೆ, ಅಲ್ಲಿ ಕಾಶಿದ ಒಂದು ವಿಶ್ವನಾಥಂದು ಒಂದು ಬರ್ತದೆ, ಆಮೇಲೆ ಆಗ್ಬಿಡ್ದು ವಿಷ್ಣು ಗೋಪಾಲಕೃಷ್ಣದ್ದು ಒಂದಿರ್ತದೆ. ಎಲ್ಲ ದೇವರ ಕೋಣೆ ಒಂದು ಕಾಂಪ್ಲೆಕ್ಸ್, ಎಲ್ಲ ದೇವರುಗಳಿದೆ. ಯಾಕಂದ್ರೆ ಎಲ್ಲರದ್ದು ಅನುಗ್ರಹ ಸಿಗ್ಲಿ ನಮ್ಗೆ ಅಂತ. ಆಮೇಲೆ ಪಾಪ ತಂದಿದ್ದು ಹೌದು, ದೇವ್ರ ಕೋಣೆಯಲ್ಲಿ ಇಟ್ಟಿದ್ದು ಹೌದು, ಆಮೇಲೆ ಇವನಿಗೆ ಕನ್ಫ್ಯೂಷನ್, ಯಾಕೆ ಯಾರಿಗೆ ನೈವೇದ್ಯ ಕಳಿಸೋದು ಇವಾಗ? ಇದಕ್ಕೆ ಕಳ್ಸಿದ್ರೆ ಅದಕ್ಕೆ ಬೇಜಾರಾದ್ರೆ, ಇದಕ್ಕೆ ಚಂದದ ಹಾರ ಹಾಕಿದ್ರೆ ಆ ದೇವರಿಗೆ ಬೇಜಾರಾದ್ರೆ, ಇಂಥ ಕನ್ಫ್ಯೂಷನ್ ಅಲ್ಲಿ ನಾವು ಬದುಕ್ತೇವೆ. ಒಬ್ಬರು ಅಂತ ಹೇಳಿದ್ದು, ನಾನು ಗಣಪತಿ ಬಿಟ್ಟೆ, ಆದ್ರೆ ಕಲ್ತಿದ್ದು ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಅಲ್ಲೇ ಎಲ್ಲ ಹೆಣ್ಮಕ್ಳು ಗುಂಪಲ್ಲಿ ಹೇಳ್ಕೊಡ್ತಾರೆ. ಬರೀ ಇದೆ ಬೇರೆ, ಗಣಪತಿ ಬಿಟ್ಟು ಬೇರೆ ಸ್ತೋತ್ರನೇ ಕಲ್ತಿದ್ದೇನೆ, ಅದ್ರ ಗಣಪತಿ ಬಗ್ಗೆ ನಮ್ಗೆ ಸ್ತೋತ್ರ ಅಂತ ಗೊತ್ತಿಲ್ಲ. ಅದರಿಂದ ಅದೆಲ್ಲ ಹೇಳೋದ್ರಿಂದ ಗಣಪತಿಗೆ ಬೇಜಾರಾಗ್ತದ? ಇದು ಯಾಕೆ ಹೀಗೆ ಯೋಚನೆ ಅಂದ್ರೆ, ನಮಗೆ ಸನಾತನ ಧರ್ಮದ ಮೂಲ ತತ್ವಗಳು ಗೊತ್ತಿಲ್ಲ. ತತ್ವ ಯಾಕೆ ಗೊತ್ತಿಲ್ಲ ಅಂದ್ರೆ, ಸತ್ಸಂಗಕ್ಕೆ ಬರಲಿಲ್ಲ. ನಾವು ಹೇಳಿದೆ ಅಕಸ್ಮಾತ್ ಗಣಪತಿ ಬೇಜಾರಾದ್ರೆ, ಆ ಬೇಜಾರಾಗಿರುವ ಸಮಸ್ಯೆ ಏನೇನು ಉಂಟಾಗ್ತದೆ ನನ್ನ ತಲೆ ಮೇಲೆ ಹಾಕ್ಬೇಕು, ನೀವು ಮಾಡ್ರಿ ಜಪ. ಯಾಕೆ? ಇರುವುದು ಒಂದೇ ತತ್ವ ಸ್ವಾಮಿ, ಇರುವುದು ಒಂದೇ ತತ್ವ. ನನಗೇನು ಭರವಸೆ? ನೀವು ಯಾವ ಭರವಸೆ ಅಂದ್ರೆ ಹೇಳ್ತೀನಿ ಸ್ವಾಮಿ, ನನಗೆ ಶ್ರುತಿ ಶಂಕರ ಭಗವತ್ಪಾದರು ಮತ್ತು ಶ್ರುತಿಗಳ ಭರವಸೆ ಮೇಲೆ ನಾನು ಹೇಳ್ತೇನೆ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ, ಆ ಪರಬ್ರಹ್ಮ ವಸ್ತು ಒಂದೇ, ಸಬ್ರಹ್ಮ ಸ ಶಿವ ಸ ಹರಿ ಸ ವಿಷ್ಣು, ಇರುವುದು ಒಂದೇ ತತ್ವ. ಹಾಗಾದ್ರೆ ಈಗ ಇಷ್ಟೆಲ್ಲ ಮಾಡಿ ಕನ್ಫ್ಯೂಷನ್ ಮಾಡಿದೆ ಅಂತ ನನಗೆ ಕನ್ಫ್ಯೂಷನ್ ಆಗ ಏನು, ಸಾಧಕನ ಮನಸ್ಥಿತಿಗೆ ಅನುಗುಣವಾಗಿ, ಅವನ ಫಲಾಸಕ್ತಿಗೆ ಅನುಗುಣವಾಗಿ ದೇವರ ನಾಮ ರೂಪ ಇದರಲ್ಲಿ ಭೇದ ಅಷ್ಟೇ. ಈಗ ನೋಡಿ, ಒಬ್ಬನಿಗೆ ತುಂಬಾ ಭಯಭೀತನಾಗಿದ್ದಾನೆ, ಅವನಿಗೆ ನರಸಿಂಹನ ಉಪಾಸನೆ ಮಾಡಿದ್ರೆ ಧೈರ್ಯ ಬರ್ತದೆ, ಆಂಜನೇಯನ ಉಪಾಸನೆ ಮಾಡಿದ್ರೆ ಧೈರ್ಯ ಬರ್ತದೆ, ಮಹಾಕಾಳಿ ಉಪಾಸನೆ ಮಾಡಿದ್ರೆ ಧೈರ್ಯ ಬರ್ತದೆ. ಅದಕ್ಕೆ ನೀವು ಬಾರ್ಡರ್ ದೇಶದಲ್ಲಿ ಹೋದ್ರೆ, ನಮ್ಮ ಭಾರತ ದೇಶದ ಗಡಿಯಲ್ಲಿ ಸೈನಿಕರಿಗೆ ಹೋರಾಟ ಮಾಡ್ತಾರಲ್ಲ, ಅಲ್ಲೆಲ್ಲ ಕಾಳಿ ದೇವಸ್ಥಾನ ಇದೆ. ಯಾಕೆಂದ್ರೆ ಕಾಳಿ ಆರಾಧನೆ ಮಾಡಿದಾಗ ಅವರಿಗೆ ಪೌರುಷ ಜಾಗೃತವಾಗುತ್ತೆ, ವೀರ ರಸ ಅವರೊಳಗೆ ಹೋಗ್ತದೆ. ಆ ಕಾಳಿ ಸಂಹಾರ ಮಾಡಿದಂತಹ ಕಥೆಯನ್ನ ವರ್ಣಿಸುವಾಗ, ಆದ್ರಿಂದ ಭೀತನಾದವನಿಗೆ, ಪ್ರೇತ ಭೂತ ಮುಂತಾದವಳ ಬಾಧೆಯಿಂದ ಭೀತನಾದವನು ನರಸಿಂಹನನ್ನೋ ಜಗನ್ನೋ ದುರ್ಗಾ ಸಪ್ತಶತಿಯನ್ನೋ ಅಥವಾ ಹನುಮ ಸುಂದರಕಾಂಡ ಪಾರಾಯಣವನ್ನು ಪಾರಾಯಣ ಮಾಡಿ, ಅದೇ ಮೋಕ್ಷ ಬೇಕು ಜನಾರ್ದನ ಪೂಜೆ ಮಾಡಿ ಅಥವಾ ಮಹೇಶ್ವರನ ಪೂಜೆ ಮಾಡಿ, ಧ್ಯಾನ ಸುತ್ತ ಸ್ಥಿತಿಯಲ್ಲಿ ಆ ಬೆಳ್ಳಿ ಬೆಟ್ಟದ ಮೇಲೆ ಕೂತ್ಕೊಂಡು ಶಿವ ಇರ್ತಾನಲ್ಲ ಅವನನ್ನು ಧ್ಯಾನ ಮಾಡಿ, ಜೀವನದ ಕಷ್ಟ ಕಾರ್ಪಣ್ಯ ದೂರ ಆಗಬೇಕು ವಿಷ್ಣು ಸಹಸ್ರನಾಮ ವಿಷ್ಣುವನ್ನು ಪಾರಾಯಣ ಮಾಡಿ, ಈ ರೀತಿ ಬೇರೆ ಬೇರೆ ಫಲದ ದೃಷ್ಟಿಯಿಂದ ಅಥವಾ ಆರಾಧಕರ ಮನಸ್ಸಿನ ದೃಷ್ಟಿಯಿಂದ ಭಗವಂತನಿಗೆ ನಾಮರೂಪಗಳನ್ನು ಬೇರೆ ಮಾಡಿದ್ದೇ ಹೊರತು ದೇವರು ಅನೇಕ ಇಲ್ಲ. 33 ಕೋಟಿ ದೇವತೆಗಳಿದ್ದಾರೆ ನಮ್ಮಲ್ಲಿ ಅಂತ ಹೇಳ್ತಾರಲ್ಲ, ಸರಿ ದೇವತೆಗಳು 33 ಕೋಟಿ, ದೇವರು 33 ಕೋಟಿ ಅಂತ ಹೇಳಿದ್ದಾರೆ ಯಾರಾದರೂ? ಹಾಗೆ ಹೇಳಿದ್ರೆ ಅವನಿಗೆ ಗೊತ್ತಿಲ್ಲ ಅಂತ. ಸನಾತನ ಧರ್ಮ ಅಂದ್ರೆ ಇನ್ನೊಂದು ಗೊತ್ತಿಲ್ಲ, ದೇವರು ಒಬ್ಬನೇ. ದೇವತೆಗಳು ಕೋಟಿ ಕೋಟಿ, ಶತಶಃ ರುದ್ರಾಹ ಸಹಸ್ರಶಃ ರುದ್ರಾಹ ಹೇಳ್ತಾರೆ. ಆಕ್ಚುಲಿ 33 ಕೋಟಿ ಅನ್ನೋ ಶಬ್ದಕ್ಕೂ ಅರ್ಥ ಬೇರೆ ಇದೆ. ಕೋಟಿ ಅಂದ್ರೆ ಸಂಸ್ಕೃತದಲ್ಲಿ ಪ್ರಕಾರ ಅಂತ ಅರ್ಥ. 33 ಪ್ರಕಾರದ ದೇವತೆಗಳು ಇದ್ದಾರೆ. ಏನು ಅಷ್ಟ ರುದ್ರ ಅಷ್ಟ ವಸುಗಳು, ಏನು ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ದ್ಯಾವ ಪೃಥ್ವಿ, ಇಷ್ಟು ಸೇರಿಸಿದ್ರೆ 33 ಆಗ್ತದೆ. ಈ 33 ಪ್ರಕಾರದ ಮುಖ್ಯ ದೇವತೆಗಳಿದ್ದಾರೆ ಅಂತ. 33 ಕೋಟಿ ದೇವರು ಎಷ್ಟು? ಮಾತಾ ಧಾತ ಪಿತಾಮಹ, ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ನಾನೇ ಜಗತ್ತಿಗೆ ತಾಯಿ, ನಾನೇ ಜಗತ್ತಿಗೆ ತಂದೆ, ನಾನೇ ಜಗತ್ತಿಗೆ ಅಜ್ಜ ಎಂಬುದಾಗಿ ಹೇಳ್ತಾನೆ.
ಹಾಗೆ ನಾವು ಯಾವ ಕಾರಣಕ್ಕೂ ಕೂಡ ಭಗವದ್ ಆರಾಧನೆ ವಿಷಯದಲ್ಲಿ ಈ ಸಂದೇಹವನ್ನು ಇಟ್ಟುಕೊಳ್ಳಬಹುದು. ಈಗ ಒಂದು ನೋಡಿ ಲೆಕ್ಕ ಹಾಕಿದ್ದೆ, ಮನೆಗೆ ಇಬ್ಬರು ಯಜಮಾನರು ಏನಾದರೂ ಇದ್ರೆ ಹೇಗಾಗ್ತದೆ ಮನೆ? ಅಥವಾ ನಮ್ಮ ದೇಶಕ್ಕೆ ಇಬ್ಬರು ಪ್ರಧಾನಮಂತ್ರಿಗಳಿದ್ರೆ ಏನಾಗ್ತದೆ ದೇಶದ ಕಥೆ? ಕಂಪನಿಗೆ ಇಬ್ಬರು ಬಾಸ್ ಇದ್ರೆ ಏನಾಗ್ತದೆ? ಇಡೀ ವ್ಯವಸ್ಥೆ ಹಾಳಾಗ್ತದೆ ಅಲ್ವಾ? ಒಬ್ಬನೇ ಬಾಸ್ ಇರಬೇಕು, ಮನೆಗೆ ಒಬ್ಬರೇ ಯಜಮಾನರು ಇರ್ಬೇಕಲ್ಲ. ಇಬ್ಬರು ಯಜಮಾನರಾಗಿರೋ ಮನೆಗಳೆಲ್ಲ ಏನಾಗಿದೆ ಗೊತ್ತಿದೆ? ಒಬ್ಬರು ಹಿರಿಯರು ಆರೋಗ್ಯ ಇಟ್ಕೊಂಡಿದ್ರೆ ಅವ್ರ ಮಾತನ್ನು ಕೇಳೋದು ಆಯ್ತು. ನೀವು ದೊಡ್ಡವರು ಇದ್ದೀರಿ, ನೀವು ಯಜಮಾನರು ಇದ್ದೀರಿ, ನಿಮ್ಮ ತೀರ್ಮಾನದಂತೆ ಆಗಲಿ, ಚರ್ಚೆ ಮಾಡಿ ಹೋಗ್ಬೇಕು, ಬೇಕಾದ್ರೆ ಚರ್ಚೆ ಮಾಡೋಣ, ಒಂದು ತೀರ್ಮಾನ ನೀವೇ ಕೊಡ್ರಿ. ಈ ರೀತಿ ಇದ್ರೆ ಮಾತ್ರ ಮನೆ ವ್ಯವಸ್ಥೆ ಸರಿ ಹೋಗ್ತದೆ, ಮನೆಗೆಲ್ಲರೂ ಯಜಮಾನರಾದ್ರೆ ಹಳ ಹೋಗ್ತದೆ ಮನೆ. ಹಾಗೆ ಈ ಸೃಷ್ಟಿಯ ವ್ಯವಸ್ಥೆಗೆ ಬ್ರಹ್ಮನೂ ತೀರ್ಮಾನ ತೆಗೆದುಕೊಳ್ತಾನೆ, ವಿಷ್ಣುವೂ ಹಾಗಾಗಲ್ಲ. ಒಬ್ಬನೇ ಪರಮಾತ್ಮ, ಆ ಪರಮಾತ್ಮ ಇದ್ದಾನೆ, ಒಬ್ಬನೇ ಪರಮಾತ್ಮ ಅವನು ಇದ್ದಾನೆ, ಅದು ಕಲ್ಪನೆ ಅಲ್ಲ. ಕೆಲವರು ಇದೊಂದು ಭ್ರಮೆ ಏನು ಗೊತ್ತಿದೆಯಾ, ದೇವರು ಅನ್ನೋ ಕಾನ್ಸೆಪ್ಟ್ ಅನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ನಮ್ಮನ್ನ ನಮ್ಮ ಮನಸ್ಸನ್ನ ಸ್ಟ್ರೆಂತ್ ಮಾಡೋದಕ್ಕೆ, ನಮ್ಮ ಮನಸ್ಸಿಗೆ ಬಲ ತರೋದಕ್ಕೆ ದೇವರು ಅನ್ನೋ ಕಾನ್ಸೆಪ್ಟ್ ಅನ್ನು ಕೊಟ್ಟಿದ್ದಾರೆ. ದೇವರಿಗೆ ನಮಸ್ಕಾರ ಮಾಡೋದ್ರಿಂದ, ಆರಾಧನೆ ಮಾಡೋದ್ರಿಂದ ಮನಸ್ಸು ಗಟ್ಟಿಯಾಗತ್ತೆ. ಅದಕ್ಕೊಂದು ಕಾನ್ಸೆಪ್ಟ್ ಅಂತ, ಅದೊಂದು ಕಾನ್ಸೆಪ್ಟ್ ಅಲ್ಲ, ಕಾನ್ಸೆಪ್ಟ್ ಅಂದ್ರೆ ಕಲ್ಪನೆ, ಅದೊಂದು ತಪೋಲ ಕಲ್ಪನೆ ಅಲ್ಲ. ದೇವರು ವಾಸ್ತವವಾಗಿ ಇದ್ದಾನೆ. ನಾವು ಹೇಗೆ ಇದ್ದೇವೋ, ನೀವು ಹೇಗೆ ಇದ್ದೀರೋ, ಈಗ ಪಂಚಮಹಾಭೂತಗಳು ಹೇಗೆ ಇವೆಯೋ ಹಾಗೆ ದೇವರು ಇದ್ದಾನೆ. ಅಂದ್ರೆ ಇದ್ರೆ ಅವನು ನೋಡ್ಬೇಕಿತ್ತಲ್ಲ, ಈ ದೇವರು ಇದ್ರೆ ನಮಗೆ ಕಾಣಬೇಕಿತ್ತಲ್ಲ. ಅದಕ್ಕೆ ಹಿರಿಯರು ಏನ್ ಹೇಳ್ತಾರೆ ಗೊತ್ತಾ, ಕಾಣುವುದಕ್ಕೊಂದು ಕಣ್ಣು ಬೇಕಿತ್ತು. ಎಲ್ಲ ವಸ್ತುಗಳು ಎಲ್ಲರಿಗೂ ಕಾಣುವುದಿಲ್ಲ. ನಾಯಿಗೆ ಏನು ಕಾಣುತ್ತದೋ ಅದು ಬೆಕ್ಕಿಗೆ ಕಾಣಬೇಕು ಅಂತಿಲ್ಲ. ಇಂದ್ರಿಯಗಳ ಸಾಮರ್ಥ್ಯವನ್ನು ಅನುಸರಿಸಿಕೊಂಡಿದೆ. ನಮ್ಗೆ ಬೇರೆ ಪಂಚ ಇಂದ್ರಿಯಗಳಿದೆ, ಇಂದ್ರಿಯ ಅತೀತವಾದ ವಸ್ತುವನ್ನು ಕಾಣಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಋಷಿಗಳು ಕಂಡಿದ್ದಾರೆ, ಋಷಿಗಳು ಕಂಡ ಆ ಸತ್ಯವನ್ನ ನಾವು ಒಪ್ಪಿಕೊಂಡು ಅನುಸರಿಸಿ ನಡೆದರೆ ನಮಗೂ ಕಾಣುತ್ತದೆ. ಅಥವಾ ವಸ್ತು ಇದೆ ಅನ್ನೋದಕ್ಕೆ ಕಾಣಲೇಬೇಕಾಗಿಲ್ಲ ಅಂತ ಹೇಳೋದು, ಇದೊಂದು ಲಾಜಿಕ್. ಒಂದು ವಸ್ತು ಇದೆ ಅಂತ ಹೇಳಬೇಕಾದ್ರೆ ಅದು ನಿನ್ನ ಅನುಭವಕ್ಕೆ ಬರಲೇಬೇಕು ಅಂತ ಇಲ್ಲ. ಹೇಗೆ ಹೇಳ್ತೀರಿ? ಈ ಉದಾಹರಣೆಗೆ ಗಾಳಿ ಇದೆ, ಆಕಾಶ ಇದೆ, ಗಾಳಿ ಇದೆ, ಇದೆಲ್ಲ ನಾವು ಕಂಡು ತೀರ್ಮಾನ ಮಾಡಿದ್ದು, ನಮ್ಮ ಕಣ್ಣಿಗೆ ಸಿಕ್ಕಿದೆ ಇಲ್ಲ. ನಮ್ಮ ಮುತ್ತಾತ ಒಬ್ಬ ಇದ್ದ, ನಾವು ಕಂಡಿದ್ದೇವೆ ಇಲ್ಲ. ನಮಗೊಂದು ಮನಸ್ಸಿದೆ ಅಂತ ನಾವು ಕಂಡಿದ್ದೇವೆ ಇಲ್ಲ. ಮನಸ್ಸನ್ನು ಒಪ್ಪುತ್ತೇವೆ ಇರೋದನ್ನ. ಹಾಗೆಯೇ ಇನ್ನೊಂದು ವಸ್ತು ಹೇಳ್ತೇನೆ, ಸೂರ್ಯ ಒಂದು ಕಡೆಯಲ್ಲಿ ನಿಂತ್ಕೊಂಡಿದ್ದಾನೆ, ಭೂಮಿ ಅದರ ಸುತ್ತಲೂ 1,000 km/h ಸ್ಪೀಡಲ್ಲಿ ಸುತ್ತಾ ಇದೆ. ಅದು ನಮ್ಗೆ ಹಾಗೆ ಕಾಣ್ತದ ಇಲ್ಲ. ಏನ್ ಕಾಣ್ತದೆ? ಭೂಮಿ ಹೋಗಿ ಮುಳುಗೋದು, ಮಾರನೇ ದಿನ ಸಾರಿ ಸೂರ್ಯ ಹುಟ್ಟೋದು ಮುಳುಗೋದು, ಸೂರ್ಯ ಹುಟ್ಟೋದು ಮುಳುಗೋದು. ನಮ್ಗೆ ಕಾಣೋದು ಬೇರೆ, ವಾಸ್ತವ ಇರೋದು ಬೇರೆ. ಅದರಿಂದ ಕಾಣೋದೆಲ್ಲ ಸತ್ಯವಾಗಿರ್ಬೇಕಾಗಿಲ್ಲ. ಅದನ್ನ ಯಾರು ಹೇಳಿದ್ರು ನಿಮಗೆ? ಸೂರ್ಯ ಸ್ಥಿರವಾಗಿರ್ತಾನೆ, ಭೂಮಿ ಸುತ್ತಾ ಇರುತ್ತೆ, ಯಾರು ವಿಜ್ಞಾನಿ ಹೇಳಿದ್ರು ಸ್ವಾಮಿ? ನೀವು ನೋಡಿದ್ದೀರಾ? ನಾವು ಹಾಗೆ ನೋಡಲಿಲ್ಲ. ಭೂಮಿ ಚಪ್ಪಟೆಯಾದ್ರೆ ಕಾಣಿಸುತ್ತಂತೆ ವಿಜ್ಞಾನಿಗಳು ಹೇಳಿದ್ರು. ಗುಂಡ ಇದೆ ಭೂಮಿ ಅಂತ ಹೇಳಿದ್ರು. ನೀವೆಂತ ಮಾಡಿ ಒಪ್ಪಿಕೊಂಡ್ರು ಅಲ್ಲ? ಒಂದು ವಸ್ತುವನ್ನು ಒಡೆದು ಒಡೆದು ಕೊನೆಗೆ ನ್ಯೂಟ್ರಾನ್, ಪ್ರೋಟಾನ್, ಎಲೆಕ್ಟ್ರಾನ್ಸ್ ಅನ್ನೋ ಮಾಲಿಕ್ಯುಲ್, ಸಬ್ ಆಟಮಿಕ್ ಅಟಾಮಿಕ್ ಮಾಲಿಕ್ಯುಲ್ಸ್ ಆಗ್ತದೆ ಅಂತ ಹೇಳಿದ್ರು. ಒಪ್ಪಿಕೊಂಡೆವು. ವಿಜ್ಞಾನಿಗಳು ಏನೇನು ಹೇಳಿದ್ರು ಒಪ್ಪಿಕೊಂಡೆವು, ನಾವು ಕಣ್ಣಿಂದ ನೋಡಿಲ್ಲ. ಆದರೆ ಋಷಿಗಳು ಭಗವಂತ ಇದ್ದಾನೆ ಅಂತ ಹೇಳಿದ್ದನ್ನ ಒಪ್ಪಿಕೊಳ್ಳಿಕ್ಕೆ ಅತಿ ಕಷ್ಟ ನಮಗೆ. ಶ್ರದ್ಧೆಯ ಕೊರತೆ. ನ್ಯೂಟನ್ ಎನ್ನುವಂತಹ ಒಬ್ಬ ವಿಜ್ಞಾನಿ, ಸಾಕು ನ್ಯೂಟನ್ ಹೆಸರು ಕೇಳಿರ್ಬೋದು. ಇನ್ನೊಬ್ಬ ಆಲ್ಬರ್ಟ್ ಐನ್ಸ್ಟೀನ್, ಇವರಿಬ್ಬರು ದೊಡ್ಡ ವಿಜ್ಞಾನಿಗಳು, ಇಬ್ಬರು ಕೂಡ ಭಗವಂತನ ದೊಡ್ಡ ದೊಡ್ಡ ವಿಜ್ಞಾನಿಗಳೆಲ್ಲರೂ ದೇವರನ್ನು ಒಪ್ಪಿಕೊಂಡಿದ್ದಾರೆ. ಯಾಕೆ? ವಿಜ್ಞಾನದಲ್ಲಿ ಅನ್ವೇಷಣೆಯನ್ನು ಮಾಡುತ್ತಾ ಮಾಡುತ್ತಾ ಕೊನೆಗೆ ನಿಗೂಢತೆಗೆ ಬಂದು ತರುತ್ತಾರೆ. ಅವರು ಏನು ಮುಂದೆ ಉತ್ತರ ಕಾಣಲ್ಲ, ಅವ್ರಿಗೆ ಏನಂತ ಗೊತ್ತಾಗಲ್ಲ. ಅವಾಗ ಏನೋ ಒಂದು ಶಕ್ತಿ ಇರಬೇಕಪ್ಪ ಅಂತ ದೊಡ್ಡ ದೊಡ್ಡ ಸೈಂಟಿಸ್ಟ್, ನೊಬೆಲ್ ಪ್ರೈಸ್ ಬರೆದವರೆಲ್ಲರ ಚರಿತ್ರೆ ತೆಗೆದು ನೋಡಿ, ಭಗವಂತನನ್ನು ಒಪ್ಪದವರೇ ಹೆಚ್ಚಿನ ಜನ. ಇನ್ನು ಕೆಲವರ ಮನಸ್ಸಲ್ಲಿದ್ದರೂ ಬಾಯಲ್ಲಿ ಹೇಳ್ಕೊಳ್ಳಿಕ್ಕೆ ಹೋಗಿಲ್ಲ, ಯಾಕಂದ್ರೆ ವಿಜ್ಞಾನಿ ಅದನ್ನು ಒಪ್ಪಬಾರದು ಅಂತ ಅವ್ರದ್ದೊಂದು ಕಲ್ಪನೆ ಇತ್ತು. ಹಾಗೆ ಒಂದ್ಸಲ ನ್ಯೂಟನ್ ಮನೆಗೆ ಹೋಗ್ತಾ ಇದ್ದಾಗ ಅವನ ಜೊತೆ ಕಾರ್ನಲ್ಲಿ ಇನ್ನೊಬ್ಬ ವಿಜ್ಞಾನಿ ಬಂದಿದ್ದ.
ಆ ವಿಜ್ಞಾನಿ ದೇವರನ್ನು ಒಪ್ತಾ ಇಲ್ಲ. ದೇವರಿಲ್ಲ, ದೇವರಿದ್ದು ನಮ್ಮ ಅನುಭವ ಬರಬೇಕಿತ್ತು, ಈ ಕಷ್ಟ ಕಾರ್ಪಣ್ಯಗಳೆಲ್ಲ ಯಾಕಿದೆ, ದೇವರಿದ್ರೆ ಕಷ್ಟ ಕಾರ್ಪಣ್ಯಗಳಿರಬಾರ್ದು, ಈ ವಾದ. ಇದಕ್ಕೆಲ್ಲದಕ್ಕೂ ಉತ್ತರ ಕೊಟ್ಟಿದ್ದಾರೆ ನಮ್ಮ ಶಾಸ್ತ್ರಕಾರ. ಆಯ್ತಾ, ಹಾಗೆ ಅವನು ವಾದ ಮಾಡ್ತಾ ಹೋದ್ರೆ ನ್ಯೂಟನ್ ಸುಮ್ಮನೆ ಕೂತ್ಕೊಂಡ. ಮನೆಗೆ ಹೋದರು, ಮನೆಯಲ್ಲಿ ಮಹಡಿಯ ಮೇಲೆ ಫಸ್ಟ್ ಫ್ಲೋರಲ್ಲಿ ಚಹಾ ಕುಡಿಲಿಕ್ಕೆ ವ್ಯವಸ್ಥೆ ಮಾಡಿದ ನ್ಯೂಟನ್. ಟೇಬಲ್ ಮೇಲೆ ಇನ್ನೊಬ್ಬ ವಿಜ್ಞಾನಿ, ನಾಸ್ತಿಕ ವಿಜ್ಞಾನಿ ಕೂಡ ಕೂತ್ಕೊಂಡ. ನ್ಯೂಟನ್ ಜೊತೆ ಚಹಾ ಕುಡಿತಾ ಇರುವಾಗ ಪಕ್ಕದಲ್ಲಿ ನೋಡ್ತಾನೆ, ಅಲ್ಲೊಂದು ಸೋಲಾರ್ ಸಿಸ್ಟಮ್ ಅನ್ನು ಮಾಡಿಟ್ಟಿದ್ದಾನೆ. ಸೋಲಾರ್ ಸಿಸ್ಟಮ್ ಅಂದ್ರೆ ಏನು ಹೇಳಿ, ನಮ್ಗೇನು ಹೇಳ್ತಾರೆ ಕನ್ನಡದಲ್ಲಿ, ಸೌರವ್ಯೂಹ ವ್ಯವಸ್ಥೆ. ಮಧ್ಯದಲ್ಲಿ ಸೂರ್ಯ, ಎಲ್ಲ ಗ್ರಹಗಳು ಸುತ್ತಾ ಇರತಕ್ಕಂಥ ಒಂದು ಕೃತ್ರಿಮವಾದ ಯಾಂತ್ರಿಕವಾದ ಒಂದು ವ್ಯವಸ್ಥೆ ಮಾಡಿ ಇಟ್ಟಿದ್ದಾನೆ. ಅದನ್ನು ಗಮನಿಸ್ತಾ ಗಮನಿಸ್ತಾ ಇದ್ದೆ, ಎಷ್ಟು ಅಕ್ಯುರೇಟ್ ಆಗಿ, ಎಷ್ಟು ಸರಿಯಾಗಿ ತಿರುಗ್ತಾ ಇದೆ ಸೂರ್ಯನ ಸುತ್ತಲು ಎಲ್ಲ ಗ್ರಹಗಳು, ಎಷ್ಟು ಚಂದದಲ್ಲಿ ತಿರುಗ್ತಾ ಇದೆ. ಯಾರು ಮಾಡಿದ್ದಲ್ಲ, ಯಾರು ಆ ನಾಸ್ತಿಕ ದೇವರನ್ನು ನಂಬದೇ ಇರೋ ವಿಜ್ಞಾನಿ ಕೇಳಿದ್ದು ಯಾರಿಗೆ, ನ್ಯೂಟನ್ನಿಗೆ. ಯಾರು ಮಾಡಿದ್ದಲ್ಲ, ಅವನು ಹೇಳ್ತಂತೆ, ಯಾರು ಮಾಡಲಿಲ್ಲ, ನಾನು ಬೆಳಿಗ್ಗೆ ಎದ್ದು ನೋಡುವಾಗ ಆಗ ಆಗಿತ್ತಲ್ಲ. ಅವನು ಹೇಳ್ತಂತೆ, ಇಷ್ಟು ಸಿಸ್ಟಮ್ಯಾಟಿಕ್ ಆಗಿರೋ ಒಂದು ವ್ಯವಸ್ಥೆಯನ್ನು ಯಾರೂ ಮಾಡಲಿಲ್ಲ ಅಂತ ನೀವು ಹೇಳಿದರೆ ನನ್ನ ನಂಬಲಿಕ್ಕಾಗಲ್ಲ, ಯಾರೋ ಮಾಡಿರ್ಬೇಕು. ಅವನು ಹೇಳ್ತಾನಂತೆ, ಒಂದು ಯಾಂತ್ರಿಕವಾದ ಗ್ಲೋಬ್, ಒಂದು ಸೋಲಾರ್ ಸಿಸ್ಟಮ್ ಅನ್ನ ನಾನು ಹೇಳ್ತಿದ್ದೆ, ಅರ್ಥ ಆಗ್ತಿದ್ಯಲ್ಲ, ಸೌರವ್ಯೂಹದ ವ್ಯವಸ್ಥೆಯನ್ನ ಯಾರೋ ಮಾಡಬೇಕು ಅಂತ ನೀವು ಹೇಳ್ತೀಯಲ್ಲಪ್ಪ, ಅದೇ ಸ್ವಲ್ಪ ಮೇಲೆ ಕಣ್ಣು ತೆರೆದು ನೋಡು, ಅಲ್ಲೊಂದು ವ್ಯವಸ್ಥಿತವಾದಂತಹ ಒಂದು ನಡೆ ನಡೀತಾ ಇದೆ. ಆ ನಿಜವಾದ ಸೂರ್ಯನ ಸುತ್ತು ಎಲ್ಲಾ ಗ್ರಹಗಳು ಸರಿಯಾದ ಕಾಲದಲ್ಲಿ ಸುತ್ತಾ ಇದೆ, ಸರಿಯಾದ ಕಾಲಕ್ಕೆ ಮಳೆ ಬೆಳೆ ಬರ್ತಾ ಇದೆ, ಸರಿಯಾದ ಕಾಲಕ್ಕೆ ಈ ಎಲ್ಲ ಸಸ್ಯ ಶಾಮಲೆಗಳು ಉದಯಿಸ್ತಾ ಇದೆ. ಇಂತಹ ಸುಂದರವಾದ ಪ್ರಾಕೃತಿಕ ವ್ಯವಸ್ಥೆಯನ್ನ ನಡೆಸುವುದಕ್ಕೆ ಒಬ್ಬ ಕಾರಣೀಕರ್ತ ಇಲ್ಲ ಅಂತ ಹೇಳಬೇಕಾದ್ರೆ ನೀನು ನಾಸ್ತಿಕನೋ ನಾನು ನಾಸ್ತಿಕನೋ ವಿಚಾರ ಮಾಡೋದು ನಾವು ಹೌದಲ್ಲೇ. ಹೆಚ್ಚಿಗೆ ವಿಚಾರ ಮಾಡುವ ಅವಶ್ಯಕತೆಯೇ ಇಲ್ಲ. ಸ್ವಲ್ಪ ನಮ್ಮ ದೇಹದ ಒಳಗೆ ನಾವು ಗಮನಿಸಿದ್ರೆ ಸಾಕು, ದೇವರ ಅಸ್ತಿತ್ವ ಸುಸ್ಪಷ್ಟವಾಗ್ತದೆ. ನಾವು ಮಲಗಿ ನಿದ್ರಿಸುವಾಗಲೂ ಉಸಿರಾಟವನ್ನು ಮಾಡುವ ಶಕ್ತಿ ಯಾವುದದು? ಉಂಡ ಆಹಾರವನ್ನು ಪಚನ ಮಾಡಿ ಜೀವಕೋಶಗಳಿಗೆ ಸರಬರಾಜು ಮಾಡುವ ಶಕ್ತಿ ಯಾವುದದು? ಹೃದಯ ಲಬ್ ಡಬ್ ಎನ್ನುತ್ತಾ ನಮ್ಮ ಜೀವಮಾನದ ಪರ್ಯಂತ ರಕ್ತವನ್ನ ಏನು ಹರಿಸುವ ಆ ಹೃದಯ ಕೆಲಸವನ್ನ ಮಾಡ್ತದಲ್ಲ, ಅದು ಹೇಗೆ ಮಾಡ್ತದೆ? ನಮ್ಮ ದೇಹದ ಹೊರಗೆ ಹಾರ್ಟ್ ಅನ್ನ ತೆಗೆದ್ರೂ ಕೂಡ ಓಪನ್ ಹಾರ್ಟ್ ಸರ್ಜರಿ ಮಾಡ್ತಾರಲ್ಲ, ಲಪ್ ಟಪ್ ಲಪ್ ಟಪ್ ಲಪ್ ಟಪ್ ನಾವು ಮಾಡ್ತಿದ್ದೇವ? ನೀವ್ಯಾರಾದ್ರೂ ಮಾಡ್ತಿದ್ದೀರಾ? ನಾನಂತೂ ಮಾಡ್ತಾ ಇಲ್ಲ. ಉಸಿರಾಟ ನೀವು ಮಾಡ್ತಿದ್ದೀರಾ? ಮಾಡ್ತಾ ಇಲ್ಲ. ಉಂಡ ಆಹಾರ ಜೀರ್ಣ, ಊಟ ಆದ ಮೇಲೆ ಒಂದು ಅರ್ಧ ಗಂಟೆ ನಮ್ಗೆ ಈಗ ಕೆಲ್ಸಕ್ಕೆ ಹೋಗ್ಬೇಕು, ಜೀವನ ಮಾಡ್ಕೊಂಡು ಬರ್ತೇನೆ, ಇಲ್ಲ ಆಗ್ತಾ ಇದೆ. ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ, ಅದಕ್ಕಿಂತ ಹೇಳ್ತಾರೆ ಇನ್ವಾಲಂಟರಿ ಆಕ್ಷನ್ಸ್ ಅಂತ, ಅನೈಚ್ಛಿಕ ಕ್ರಿಯೆಗಳು ಅಂತ ಕರೀತಾರೆ. ಯಾರು ಮಾಡೋದು? ಗಾಬರಿಯಾಗ್ಬಿಡ್ತದೆ ಒಂದೊಂದು ಸರ್ತಿ. ಈಗ ಒಂದು ಸರ್ತಿಗೆ ನಮ್ಗೆ ಉಸಿರಾಟ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ಡಾಕ್ಟರ್ ಹತ್ರ ಹೋದರೆ ದೊಡ್ಡ ಬಿಲ್ ಕೊಡ್ತಾರೆ. ಮಲಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಆಗಲಿಲ್ಲ, ಆಪರೇಷನ್ ಮಾಡಿ ದೊಡ್ಡ ಬಿಲ್ ಕೊಡ್ತಾರೆ. ಇದನ್ನೆಲ್ಲ ಮಾಡ್ತಾ ಇದ್ದಾನಲ್ಲ, ಅವನಿಗೇನಾದ್ರೂ ಬಿಲ್ ಕೊಟ್ಟರೆ ನಾವೇನಾದ್ರೂ ಚುಕ್ತ ಮಾಡ್ಲಿಕ್ಕೆ ಆಗ್ತದ? ನಾವು ಕೇಳ್ತೇವಲ್ಲ ದೇವ್ರಿ ನಿನ್ ನನಗೆ ಏನ್ ಕೊಟ್ಟೆ ಅಂತ ಕೇಳ್ತೇವಲ್ಲ. ಅವನು ಕೊಟ್ಟಿದ್ದು ಸಣ್ಣ ಪುಟ್ಟದ್ದಲ್ಲ, ಈ ಕಣ್ಣು ನೋಡ್ತದೆ, ಈ ಕಿವಿ ಕೇಳ್ತದೆ. ಹೇಗೆ ಕೇಳ್ತದೆ? ಗಾಮಾ ವಿಶ್ಚಚ ಭೂತಾನಿ ಧಾರಯಾಮ್ಯಹಮೋಜಸ ಉಷ್ಣಾಮಿಷ ಔಷಧಿ ಸರ್ವ ಸೋಮೋ ಭೂತ್ವಾ ರಸಾತ್ಮಕ ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತ. ದೇವರು ಹೇಳ್ತಾನೆ, ಇದನ್ನೆಲ್ಲ ನಾನೇ ಮಾಡ್ತಾನೆ. ಈ ಸೃಷ್ಟಿಯ ಹೊರಗಡೆಯ ವ್ಯವಸ್ಥೆಯನ್ನ ನಿಯಮಿತವಾಗಿ ಶಿಸ್ತುಬದ್ಧವಾಗಿ ಸಂಚಲನೆ ಮಾಡ್ತಾ ಇರುವವನು ನಾನೇ, ನಿನ್ನ ದೇಹದ ಒಳಗಡೆ ಪ್ರಕ್ರಿಯೆಗಳನ್ನು ಮಾಡ್ತಿರುವನು ನಾನೇ. ಅಂತರ್ವಹಿಷ್ಠ ತತ್ ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತ. ಈ ಸೃಷ್ಟಿಯ ಒಳಹೊರಗೆ ತುಂಬಿಕೊಂಡು ಸೃಷ್ಟಿಯನ್ನು ವ್ಯವಸ್ಥಿತವಾಗಿ ಮುನ್ನಡೆಸಿಕೊಂಡು ಹೋಗುವ ಒಂದು ಶಕ್ತಿ ಇಲ್ಲ ಅಂತ ಹೇಳಿದರೆ ಅವನು ತರ್ಕಹೀನನಾದ ಮನುಷ್ಯ, ಅವನಿಗೆ ಲಾಜಿಕ್ ಅಂದ್ರೆ ಏನಂತ ಗೊತ್ತಿಲ್ಲ ಅಂತ. ಇದು ಒಂದು ಸಂಗತಿ. ಒಂದು ಶ್ರುತಿಗಳಲ್ಲಿ ಕಂಠರವ ಉದ್ಘೋಷವಾಗಿ ಹೇಳಿರುವಂತಹ ಮಾತು, ಭಗವಂತನಿದ್ದಾನಪ್ಪ, ಸೃಷ್ಟಿಕರ್ತನಿದ್ದಾನೆ, ಋಷಿಗಳು ಮತ್ತೆ ಮತ್ತೆ ಸಾರಿದ್ದಾರೆ. ಇದು ಅವರ ಮಾತಿನಲ್ಲಿ ವಿಶ್ವಾಸ ಇಡೋದು ಒಂದು. ಇಂದು ನಾನು ಇಡಲ್ಲ, ನಾನೇ ತರ್ಕ ಮಾಡ್ತೇನೆ ಅಂದ್ರೆ ಈ ತರ್ಕ ಅನ್ನುವಂಥದ್ದು ನಾವು ಉತ್ತರ ಕೊಡ್ಲಿಕ್ಕೆ ಆಗದೇ ಇರುವಂಥದ್ದೇನು. ಸೃಷ್ಟಿಯ ಕೆಲವೊಂದಿಷ್ಟು ಕರ್ಮಗಳು ನನ್ನಿಂದ ತಾನೇ ನಡೀತಾ ಇವೆ, ಹೇಗೆ? ಅದಕ್ಕೆ ನಮ್ಗೆ ಉತ್ತರ ಇಲ್ಲ. ಸೈನ್ಸ್ ಹತ್ರ ಉತ್ತರ ಇಲ್ಲ.
ಎಷ್ಟೋ ವಿಷಯಗಳಲ್ಲಿ ವಿಜ್ಞಾನ ಸೋತು ಬಿಟ್ಟಿದೆ ಅಂತ. ವಿಜ್ಞಾನ ಕಂಡುಹಿಡಿದಂತಹ ಅನ್ವೇಷಣೆ 1% ಕೂಡ ಇಲ್ಲ. ಇನ್ನೂ ಸೃಷ್ಟಿ ಗುಪ್ತಗಾಮಿನಿಯೇ, ಅದರ ರಹಸ್ಯ ಭೇದಿಸಿದವರು ಯಾರೂ ಇಲ್ಲ ಇನ್ನು. ಆದ್ರೆ ಇನ್ನೊಂದು ಲಾಜಿಕ್ ಇದೆ, ಒಂದು ತರ್ಕ ಇದೆ, ಅದನ್ನು ಒಪ್ಪಲೇಬೇಕು. ಇದು ಎರಡನೇ ಸಂಗತಿ. ಮೂರನೇ ಸಂಗತಿ ಬಂದಿದೆ, ದೇವರನ್ನು ಒಪ್ಪಲೇಬೇಕು. ಯಾಕೆಂದ್ರೆ ನೀವು ಸೆರೆಗೊಟ್ಟಿ ಬೇಡಿಕೊಂಡಾಗ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿದಾಗ, ಶರಣಾಗತಿ ಪ್ರಜ್ಞೆಯಿಂದ ಕಣ್ಣೀರಿಟ್ಟು ಕತ್ತುಕೊಂಡಾಗ, ಕಣ್ಣಿಗೆ ಕಾಣದ ಯಾವುದೋ ಒಂದು ಶಕ್ತಿಯ ಸಹಾಯ ನನ್ನ ಜೀವನದಲ್ಲಿ ಬಂದ ಅನುಭವ ನಮ್ಮೆಲ್ಲರಿಗೂ ಇದೆ ಅಂತ. ಎಲ್ಲರಿಗೂ ಇದೆ, ನಿರಾಕರಿಸುವ ಹಾಗಿಲ್ಲ. ಅಲ್ಲ, ನಾವು ಅಹಂಕಾರದ ದೇವರ ಮುಂದೆ ಸ್ತೋತ್ರ ಹೇಳಿದ್ರೆ ಭಗವಂತ ಅನುಗ್ರಹ ಮಾಡದೇ ಇರ್ಬೋದು. ಯಾಕೆ? ಭಗವಂತನಿಗೆ ಅನುಗ್ರಹ ಮಾಡಲಿಕ್ಕೆ ಅಡ್ಡಗೋಡೆಯಾಗಿ ನಮ್ಮ ಅಹಂಕಾರವೇ ನಿಂತುಕೊಂಡಿರ್ತದೆ. ಅಹಂಕಾರದ ಕಳಚಿ ಭಗವಂತನ ಪಂತಲಕ್ಕೆ ಹಾಕಿ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಾಂ ಭಗವಂತ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ, ಅವನಿಗೇ ಶರಣಾಗ್ತೇನೆ, ಇನ್ಯಾವುದು ನಾನು ನನ್ನದು ಅನ್ನುವ ಎಲ್ಲ ಅಹಂಕಾರವನ್ನು ಬದಿಗಿಟ್ಟು ಭಗವಂತ ನಿನಗೆ ಶರಣಾಗಿದ್ದೇನೆ ಅಂತ ಅವನಲ್ಲಿ ನಾವು ಬೇಡಿಕೊಂಡಾಗ ಒಂದು ಸಹಾಯ ಬರ್ತದೆ. ಸಾಮಾನ್ಯ ರೂಪದಿಂ ಸಂಸಾರಿ ವೇಷದಿಂ ಸ್ವಾಮಿ ನಿನ್ನಡೆಗೆ ಬರಬಹುದು ವರ ನೀಡಿ, ಮಹಿಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು ತಾಮಸಿಗೆ ಬರಲಿ ಮಂಕುತಿಮ್ಮ. ಬರ್ತಾನೆ ದೇವರು, ಹೇಗೆ ಬರ್ತಾನೆ? ಯಾವುದೋ ರೂಪದಲ್ಲಿ ಬರ್ತಾನೆ. ಯಾವುದೋ ಒಂದು ಸಹಾಯ ನಮ್ಮ ಜೀವನದಲ್ಲಿ ಒದಗಿ ಬರ್ತದೆ. ನಮ್ಮ ಆಶ್ರಮದಲ್ಲಿ ರಾಜಾರಾಮ್ ಗುರುಜಿ ಅಂತ ನೀವು ಎಲ್ಲಾ ಪುರದಲ್ಲಿ ತುಂಬಾ ಚೆನ್ನಾಗಿ ಗೊತ್ತಿರಬೇಕು. ಆ ರಾಜಾರಾಮ್ ಗುರುಜಿ ಇಲ್ಲಿ ಬಡ್ಡಿ ಮಾಸ್ತರು ಅಂತ ಇದ್ರು, ನಿಮ್ಗೆ ಗೊತ್ತಿದೆಯೇನು? ಅವರು ಅಲ್ಲಿ ಅವರ ಆಶ್ರಮದಲ್ಲೇ ನಾನು ಇರೋದು. ಈಗ ಅವರಿಲ್ಲ. ರಾಮನ ಪರಮ ಭಕ್ತರು, ಯಾವಾಗ ನೋಡಿದ್ರು ರಾಮ ರಾಮ ರಾಮನಿಚ್ಛೆ ಅಂತ ಆ ರೀತಿಯಾಗಿ ಜೀವನ ನಡೆಸಿದ್ರು. ನಮ್ಮ ಈಶ್ವರದಾಸರಿಗೂ ನಮ್ಗೆ ಪರಿಚಯ ಆಗೋ ಅಲ್ಲಿಂದಲೇ. ರಾಜಾರಾಮ್ ಗುರುಜಿ ಆಶ್ರಮದಲ್ಲಿ ವಿನಾಯಕ್ ಭಟ್ರು ಅಂತ ಇದ್ರು, ಅವ್ರ ಅಕ್ಕ ಅಲ್ಲಿದ್ದಾರೆ. ಆ ವಿನಾಯಕ ಭಟ್ರ ಮನೆಗೆ ನಾನು ಬಂದಾಗ ಈಶ್ವರದಾಸರ ಪರಿಚಯ ಆಗಿದ ನಂತರ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೂ ಕೂಡ ಭೇಟಿ ಆಗಿದ್ದೇವರು. ಆ ರಾಜಾರಾಮ್ ಗುರುಜಿಯವರು ಏನು ಮಾಡಿದ್ರು, ಒಂದ್ಸಲ ಅವರಿಗೆ ಏನೋ ಕನ್ಸ್ಟ್ರಕ್ಷನ್ ವರ್ಕ್ ತಗೊಂಡ್ಬಿಟ್ರು, ದುಡ್ಡು ಕೊಡ್ಲಿಕ್ಕೆ ದುಡ್ಡಿಲ್ಲ. ಅವತ್ತಿನ ಕಾಲದ ಸರ್ಕಾರಿ ಪ್ರೈಮರಿ ಟೀಚರ್ ಎಷ್ಟು ದುಡ್ಡು ಬರ್ತದೆ? ಇಲ್ಲ, ಸತ್ಸಂಗ ಮಾಡ್ಲಿಕ್ಕೆ ಒಂದು ಹಾಲ ಏನೋ ಕಳ್ಸಿದ್ರು, ಪಾಪ ಕೊಡ್ಲಿಕ್ಕೆ ದುಡ್ಡಿಲ್ಲ. ಅವನು ಬಂದು ಪೀಡಿಸ್ತಾ ಇದ್ದಾನೆ, ನಂಗೆ ನಾಳೆ ಇದು ಕೊಡ್ಲೇಬೇಕು. ಅವ್ರು ದೇವ್ರ ಹತ್ರ ಏನು ಕೇಳ್ಕೊಂಡವ್ರು ಅಲ್ಲ, ಅನ್ಯಾತ್ಮರು ಯಾವತ್ತೂ ದೇವ್ರ ಮುಂದೆ ಕೇಳ್ಕೊಂಡವ್ರಲ್ಲ. ಅವತ್ತು ರಾಮನ ಮುಂದೆ ಕೇಳಿದ, ರಾಮ ಅವನಿಗೆ 1000 ರೂಪಾಯಿ ಕೊಡಬೇಕು, ನನ್ನ ಮರ್ಯಾದೆ ಉಳಿಬೇಕು, ನಾನು ಇಲ್ಲಿ ಇರಬೇಕು ಅಂತಾದ್ರೆ ನೀನು ವ್ಯವಸ್ಥೆ ಮಾಡಬೇಕು, ನಾನು ವಾಕಿಂಗ್ ಹೋಗ್ತೇನೆ ಅಂತ ಬೆಟ್ಟ ಹಾಕೊಂಡು ವಾಕಿಂಗ್ ಹೋಗಿದ್ದಾರೆ. ಇದು ಪ್ರತ್ಯಕ್ಷ ದರ್ಶಿಗಳು ನೋಡಿ ಹೇಳಿದ ವಿಷಯ. ಅವರು ಬೆಟ್ಟಕ್ಕೆ ಹೋಗಿ ಹಿಂತಿರುಗಿ ಬರುವಾಗ ಆ ದೇವರ ಹೊಸ್ತಿಲ ಮೇಲೆ, ರಾಮ ಮಂದಿರದ ಒಂದು ಹೊಸ್ತಿಲ ಮೇಲೆ 5000 ರೂಪಾಯಿ ಇಟ್ಟು ಹೋಗಿದ್ದಾರೆ. ಅದು ಯಾರು ಇಟ್ಟು ಹೋಗಿದ್ದಾರೆ ಅಂತ ಕೂಡ ಗೊತ್ತಾಗಿದೆ ನಂತರ. ಅದೇ ಊರಿನಲ್ಲಿ ಒಬ್ರು ವೈದ್ಯರಿದ್ರು, ಪಶುವೈದ್ಯರು ಇವರಲ್ಲ, ಮತ್ತೊಬ್ರು ಪಶು ಡಾಕ್ಟರ್ ಇದ್ರು. ಅವರಿಗೆ ಅವ್ರು ಇನ್ನೊಬ್ರಿಗೆ ಕೊಟ್ಟೇ ಗೊತ್ತಿಲ್ಲ. ಆ ಪುಣ್ಯಾತ್ಮನಿಗೆ ಏನೋ ಪ್ರೇರಣೆ ಆಯ್ತಂತೆ, ರಾಜಾರಾಮ್ ಗುರುಜಿ ಮಾಸ್ತರ್ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಏನಾದ್ರೂ ದಕ್ಷಿಣೆ ಕೊಡಬೇಕು ಅಂತ ಆವತ್ತು ಬಂದು ಅಂದ್ ಇಟ್ಟಿದ್ದಾರೆ. ನೋಡ್ರಿ ಎಲ್ಲೋ ಸ್ವಿಚ್ ಹಾಕಿದ್ರೆ ಎಲ್ಲೋ ಬೆಳಕು ಬರೋದು ಅಂದ್ರೆ ಹೀಗೆ. ನಾವು ಪ್ರಾರ್ಥನೆ ಮಾಡೋದಿಲ್ಲಿ, ಇನ್ನೊಬ್ಬರ ಮನಸ್ಸಲ್ಲಿ ಭಗವಂತ ಪ್ರೇರಣೆ ಮಾಡ್ತಾನೆ, ಹೋಗಪ್ಪ ಸಹಾಯ ಮಾಡುವಂತ. ಅವ್ರಿಗೆ ಏನೋ ಒಂದು ಬಲವಂತ ಬಂದಾಗ ಆಗುತ್ತದೆ. ನೀನೊಲಿದರೆ ಹೊರಡು ಕೊನರು ಹೃದಯ, ನೀನೊಲಿದರೆ ಬರಡು ಹಯನ ಹೃದಯ. ನೀನಲು ಹೇಳ್ತಾರಲ್ಲ, ಭಗವಂತ ಒಲಿದರೆ ಮೂಕನು ಮಾತಾಡಿಯಾನು, ಕುಂಟನು ಪರ್ವತವನ್ನು ಏರಿಯಾನು. ಗುರುಚರಿತ್ರೆಯನ್ನು ಓದಿದ್ದೀರಲ್ಲ, ಗುರುಚರಿತ್ರೆ ಗಾಣಗಾಪುರದಲ್ಲಿ ನರಸಿಂಹ ಸರಸ್ವತಿ ಸ್ವಾಮಿಗಳ ಚರಿತ್ರೆ ಇದೆ. ಅದರಲ್ಲೊಂದು ಘಟನೆ ಬರ್ತದೆ. ಒಬ್ಬ ಪುಣ್ಯಾತ್ಮ ಕುಷ್ಠರೋಗ, ಮೈಮೇಲೆಲ್ಲ ಕುಷ್ಠ, ಎಲ್ಲ ವೈದ್ಯಕೀಯ ಚಿಕಿತ್ಸೆಗಳನ್ನು ಮಾಡಿಯೂ ಗುಣ ಆಗದೇ ಇದ್ದಾಗ ನರಸಿಂಹ ಸರಸ್ವತಿ ಸ್ವಾಮಿಗಳ ಹತ್ರ ಹೋಗಿ ಕೇಳ್ತಾನೆ, ಸ್ವಾಮಿ ನನ್ನ ಕುಷ್ಠರು ಗುಣ ಮಾಡಿ. ಗುರುಗಳು ಅಲ್ಲೇ ಪಕ್ಕದಲ್ಲಿ ಒಣಗಿ ಬಿದ್ದಿದ್ದಂತಹ ಒಂದು ಅಶ್ವತ್ಥ ಮರದ ಒಂದು ಕಡ್ಡಿಯನ್ನು ತೆಗೆದು ಕೊಡ್ತಾರೆ, ತಗೊಂಡೋಗಪ್ಪ ಇದನ್ನೆಟ್ಟು ನೀರು ಹಾಕುವ. ಅದೇನಾಗಿದೆ? ಒಣಗಿ ಹೋಗಿದೆ. ಗುರುಗಳು ಕೊಟ್ರಲ್ಲ, ನನಗೆ ಕಡಿಮೆ ಆಗ್ತದೆ ಶ್ರದ್ಧೆ ನೋಡಿ. ಹೇಗೆ ತಗೊಂಡು ಬಂದ, ಮನೆ ಮುಂದೆ ಇಟ್ಟ, ನೀರು ಹಾಕ್ತಾ ಬಂದ. ನಮ್ಮ ಜನರಿಗೆ ಭಕ್ತಿ ಪೂಜೆ ಮಾಡೋ ನೋಡಿ ಸ್ವಲ್ಪ ತಮಾಷೆ ಮಾಡೋ ಅಭ್ಯಾಸ. ಯಾವಾಗ ನೋಡಿದ್ರು ಲೈತಾಸಾಚ ಅಷ್ಟೋತ್ತರ ಭಜನೆ ಪೂಜೆ ತಮಾಷೆ ಮಾಡೋ ತಕ್ಕ. ನಾವೆಲ್ಲ ಬುದ್ಧಿವಂತರು,
ಆಮೇಲೆ ಆಧುನಿಕ ಏನು ವಿದ್ಯೆಯನ್ನು ಪಡ್ಕೊಂಡವ್ರೆ ಇದೆಲ್ಲ ಗೊತ್ತು ಸಂಪ್ರದಾಯಿಸ್ತು. ಹಾಗೆ ರಸ್ತೆ ಮೇಲೆ ಒಳ್ಳೆ ಜನ ಎಲ್ಲ ಹಾಗೆ ತಮಾಷೆ ಮಾಡೋದು. ಗುರುಗಳು ತಮ ಗುರುಗಳು ಯಾಕೆ ಕಟ್ಟಿ ಗುರುಗಳು ಗುರುಗಳೇ ಪ್ರತಿ ದಿನ ನೀರು ಹಾಕ್ತಾನೆ ನಿಮ್ಮ ಮಾತು ಕೇಳ್ಕೊಂಡು ನಿಮ್ಮ ಮಾತಿನ ಅರ್ಥವೇ ಆಗಲಿಲ್ಲ ನಿಮ್ಮ ಪುಣ್ಯಾತ್ಮನಿಗೆ. ಅದು ಹೇಗೆ ಚಿಗುರಲ್ಲೋ ಹಾಗೆ ಗುಣ ಆಗಲ್ಲ ಎಂಬ ಅರ್ಥದಲ್ಲಿ ಹೇಳಿದ್ದಲ್ವ ನೀವು. ಗುರುಗಳು ಏನು ಉತ್ತರ ಕೊಡಲಿಲ್ಲ. ಶ್ರದ್ಧೆಯಿಂದ ನೀರು ಹಾಕ್ತಾ ಇದ್ದಾನ ಹಾಗಾದ್ರೆ ಅದು ಚಿಗುರ್ತದೆ, ಅದು ಚಿಗುರ್ತದೆ ಅಂತ ಹೇಳಿದ್ರು ಗುರುಜಿ. ಒಂದಿನ ಗುರುಗಳೇ ಬಂದು ತಮ್ಮ ತಮಂಡಲ್ಲಿ ನೀರು ಹಾಕಿ ಹೊರಟು ಮಾರನೇ ಗೇಂದಿಲ್ಲ, ಅದು ಚಿಗುರಲಿಕ್ಕೆ ಆರಂಭ ಆಯಿತು. ಹೇಗೆ ಹೇಗೆ ಆ ಗಿಡ ಚಿಗುರುತ್ತವೋ ಅವನ ಪುಷ್ಕರವು ಕಡಿಮೆಯಾಯಿತು. ಇವತ್ತು ಕೂಡ ಗಾಣಗಾಪುರದಲ್ಲಿ ಭೀಮಾ ಅಮರಜಾ ಸಂಗಮದ ಬುಡದಲ್ಲಿ ಒಂದು ಮರ ಇದೆ, ಅಶ್ವತ್ಥ ವೃಕ್ಷ ಅಲ್ಲ ಅಥವಾ ಔದುಂಬರ ಔದುಂಬರ ವೃಕ್ಷ. ಆ ಔದುಂಬರ ವೃಕ್ಷದ ಅಡಿಯಲ್ಲಿ ಇವರೂ ಕೊಟ್ಟು ಗುರುಚರಿತ್ರೆ ಪಾರಾಯಣ ಮಾಡ್ತಾರೆ. ಇದೆಲ್ಲ ಪ್ರತ್ಯಕ್ಷ ನಿದರ್ಶನಗಳು ನಮ್ಮ ನಮ್ಮ ಜೀವನದಲ್ಲಿ ಅಂತ ಆಗಿರುತ್ತೆ, ನಮ್ಗೆ ಗೊತ್ತಿದೆ ಬೇಕಾದಷ್ಟು ಆಗಿರುತ್ತೆ. ಯಾರು ಅದನ್ನು ಮಾಡೋ ಆ ಪ್ರಾರ್ಥನೆಗೆ ಉತ್ತರವನ್ನು ಕೊಡುವವರು ಯಾರು ಹೇಳಿ? ಅದೊಂದು ಶಕ್ತಿ ಇರಲೇಬೇಕು. ವೈದ್ಯರು ತಮ್ಮ ಹತ್ತಿರ ಸಾಧ್ಯವಾಗದು ಅಂತ ಬಿಟ್ಟಂತದ್ದನ್ನ ಎಷ್ಟೋ ಕೇಸ್ಗಳು ಭಗವಂತನ ತೀರ್ಥದಿಂದ ಭಗವಂತನ ಪ್ರಾರ್ಥನೆಯಿಂದ ಗುಣಮುಖವಾಗಿದೆಯಲ್ಲ, ಅದು ಯಾರದ ಅಭಯಹಸ್ತವನ್ನು ಕೊಟ್ಟಿರುವಂತ. ಒಬ್ಬಳ ಹೆಂಗಸು ಪ್ರತಿ ವರ್ಷ ಗುರುವಾಯೂರಿಗೆ ಹೋಗುವವರು. ಗುರುವಾಯೂರು ಕೇಳಿದ್ದೀರಲ್ಲ, ಕೇರಳದಲ್ಲಿ ಒಂದು ಪ್ರಸಿದ್ಧ ದೇವಸ್ಥಾನ ಇದೆ ಗುರುವಾಯೂರು ದೇವಸ್ಥಾನ, ಅದು ಪ್ರಾಚೀನ ದೇವಸ್ಥಾನ. ಪುಟ್ಟ ವಿಷ್ಣುವಿನ ಸನ್ನಿಧಾನ ಇದೆ, ತುಂಬ ಶ್ರೀಮಂತರು ಗಂಡ ಹೆಂಡತಿ ಇಬ್ಬರು ಕೂಡ ತಿಂಗಳಿಗೊಮ್ಮೆ ಹೋಗೋದು ಅಲ್ಲಿ, ಯಾವುದೋ ಲಾಡ್ಜಲ್ಲಿ ಉಳ್ಕೊಳ್ಳೋದು, ಒಂದು ಮೂರ್ನಾಲ್ಕು ದಿನ ಗುರುವಾಯೂರು ಸೇವೆ ಮಾಡ್ಕೊಂಡು ಬರೋದು. ಆ ಪ್ರಕಾರ ಜೀವನ ಬರೋದು ಶ್ರೀಮಂತ ಆದ್ದರಿಂದ ಮೈಮೇಲೆಲ್ಲ ಆಭರಣಗಳನ್ನು ಅದಕ್ಕೆ ಹಾಕ್ಕೊಂಡಿದ್ದೆ ಚಿನ್ನದ ಆಭರಣಗಳನ್ನು. ಅದನ್ನು ಯಾರು ಕಳೆದು ಗಮನಿಸಿದ್ದಾರೆ, ಅವರು ಉಪಾಯ ಮಾಡಿದ್ದಾರೆ, ಹೆಂಗಾದರೂ ಮಾಡಿ ಇವರು ಚಿನ್ನ ಆಭರಣಗಳನ್ನು ತಂದುಕೊಳ್ಬೇಕು. ಅದಕ್ಕೆ ಅವ್ರು ಏನು ಟೆಕ್ನಿಕ್ ಉಪಯೋಗಿಸಿದ್ದಾರೆ ಅಂದರೆ, ಡ್ರೈವರ್ಗೆ ಹೇಳಿದ್ದಾರೆ ಅದು ನೀನು ಒಂದು ಕೆಲಸ ಮಾಡ, ಇವತ್ತು ಅವಳು ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಬರುವಾಗ ಒಂದು ಹೇಳಬೇಕು ನೀನು, ಇಲ್ಲೇ ಪಕ್ಕದಲ್ಲಿ ಒಂದು ಕಾಳಿ ದೇವಸ್ಥಾನ ಇದೆ, ಕಾಡಿನ ಮಧ್ಯೆ ಇದೆ, ಅದು ತುಂಬ ಶಕ್ತಿಯುತವಾದ ಕಾಳಿ ದೇವಸ್ಥಾನ, ಅದನ್ನು ನೋಡ್ಕೊಂಡು ಬರೋಣ ಅಂತ ನೀನು ಕರ್ಕೊಂಡು ಬಾ ಆಯಿತಾ. ದಾರಿ ಮಧ್ಯದಲ್ಲಿ ನಮ್ಮ ಕೆಲಸ ನಾವು ಮಾಡ್ತೇವೆ, ನಿಮ್ಗೊಂದಿಷ್ಟು ಶೇರ್ ಕೊಡ್ತೇವೆ, ಪರ್ಸೆಂಟೇಜ್ ನಿಮಗೂ ಕೊಡ್ತೇವೆ ಅಂತ ಹೇಳಿ ಆ ಕಳ್ಳವ್ರು ಏನು ಮಾಡ್ತಾರೆ, ಡ್ರೈವರ್ ಜೊತೆ ಒಪ್ಪಂದ ಮಾಡ್ತಾರೆ. ಈ ಪುಣ್ಯಾತ್ಮ ಯೋಚನೆ ಮಾಡಬಾರ್ದಿತ್ತು, ಆದರೂ ಹ್ಞೂ ಅಂತ ಒಪ್ಕೊಂಡ. ಆಕೆ ದೇವರ ದೇವಸ್ಥಾನ ದರ್ಶನ ಮಾಡಿಕೊಂಡು ಅಂದರೆ ಹೆಂಡತಿ ಮಾತ್ರ ಬಂದಿದ್ದಲ್ಲ ಅದು, ಸರ್ ಗಂಡ ಬಂದಿರಲಿಲ್ಲ. ಗುರುವಾಯೂರು ದರ್ಶನ ಮಾಡಿ ಹಿಂತಿರುಗಿ ಬರುವಾಗ ಹೇಳ್ತಾನೆ, ಅಮ್ಮ ಇಲ್ಲೊಂದು ಕಾಳಿ ದೇವಸ್ಥಾನ ಇದು ತುಂಬ ಶಕ್ತಿ ಜಾಗೃತ ಸ್ಥಳ ಅಂತೆ, ಹೋಗಿ ಬರೋಣ ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾನೆ. ಇನ್ನೇನು ಕಾಡಿನ ಊರಿನ ದಾರಿ ಮುಗೀತು, ಕಾಡಿನ ದಾರಿ ಆರಂಭ ಆಯಿತು. ಸುಮಾರು ದೂರ ಹೋಗ್ತಿದ್ದ ಹಾಗೆ ಅಲ್ಲೊಬ್ಬ ಹುಡುಗ ದನಕಾಯೋ ಹುಡುಗ ಫೋನ್ ಇಟ್ಕೊಂಡಿದ್ದಾನೆ ರಸ್ತೆ ಅಡ್ಡಕಟ್ಟು ನಿಂತ್ಕೊಂಡಿದ್ದಾನೆ ರಸ್ತೆ ಮಧ್ಯದಲ್ಲಿ. ಇವನು ಕಾರ್ ನಿಲ್ಲಿಸ್ದ, ಆ ಹುಡುಗ ಬಂದು ಹೇಳ್ತಾನೆ ಅಮ್ಮನ ಹತ್ರ ಬಂದು, ಅಮ್ಮ ಮುಂದಕ್ಕೆ ಹೋಗ್ಬೇಡಿ, ಕಳ್ಳಕಾಕರೆಲ್ಲ ಇದ್ದಾರೆ, ದರೋಡೆಕೋರರೆಲ್ಲ ಇದ್ದಾರೆ, ಒಳ್ಳೆ ಜಾಗ ಅಲ್ಲ ಅದು, ಹಿಂತಿರುಗಿಸ್ಕೊಂಡು ಹೋಗಿ ಅಂತ ಹೇಳ್ತಾನೆ ಹುಡುಗ. ಅವಳು ಬೈತಾಳೆ ಡ್ರೈವರ್, ಇಂಥ ಜಾಗಕ್ಕೆ ಕರ್ಕೊಂಡು ತಿರ್ಸುದಾರ್ಲ, ಅವನು ಹೆದರ್ಕೊಂಡು ತಿರುಗಿಸ್ತ ಕಾರ. ಇನ್ನೇನು ಕಾರು ಸ್ವಲ್ಪ ದೂರ ಹೋದಾಗ ಅವಳು ಹಿಂತಿರುಗಿ ನೋಡ್ತಾಳೆ, ಅಲ್ಲಿ ಯಾರು ಇಲ್ಲ. ಯಾರು ಬಂದಿತ್ತು? ಗುರುವಾಯೂರಪ್ಪನ್ ಆ ಗೋಪಾಲನ ವೇಷದಲ್ಲಿ ಬಂದಿದ್ದಾನೆ, ನನ್ನ ಕಾಪಾಡಿದ್ದಾನೆ. ಬಿಟ್ಟ ಡ್ರೈವರ್ ಬಾಯಿ ಬಿಟ್ಟ, ಹೌದಮ್ಮ ಮೋಸ ನಡೀತಿತ್ತು, ಆ ಮೋಸಕ್ಕೆ ನಾನು ಬಲಿಯಾದೆ, ತಪ್ಪಾಯಿತು, ಕ್ಷಮಿಸಿ ಕೇಳ್ಕೊಂಡ. ನಂಬಿದವರನ್ನು ಸಲಹುವನು ಭಗವಂತ. ನಾವು ಶ್ರದ್ಧೆಯಿಂದ ಅದೊಂದು ಶಕ್ತಿ ಇದೆ, ನೀನು ಏನಂತ ಕರೀರಿ ತೊಂದರೆ ಇಲ್ಲ, ಬೇಜಾರಿಲ್ಲ. ನೀನು ರಾಮ ಅಂತಿರೋ, ಕೃಷ್ಣ ಅಂತಿರೋ, ದುರ್ಗೆ ಅಂತಿರೋ, ಗಣಪತಿ ಅಂತಿರೋ, ಇರುವುದೊಂದು ಶಕ್ತಿ, ಇರುವುದೊಂದೇ ಶಕ್ತಿ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಅದು ಎಲ್ಲೋ ಮೇಲಿಲ್ಲ, ತಪ್ಪು ತಿಳ್ಕೊಳ್ಬೇಡಿ, ಮೇಲೂ ಇದೆ, ಕೆಳಗೂ ಇದೆ, ಎಲ್ಲೆಲ್ಲೂ ಇದೆ, ನಮ್ಮೊಳಗೂ ಇದೆ, ನಿಮ್ಮೊಳಗೂ ಇದೆ. ಲಲಿತಾ ಎನ್ನುವ ಶಬ್ದಕ್ಕೆ ಅರ್ಥ ಏನು? ತ್ರೀನ್ ಲೋಕಾನ್ ಅತಿಥ್ಯ ಲಲತೆ ಯಾ ಸಾ ಲಲಿತಾ. ಇದು ವಿತ್ಪತ್ತು.
ಮೂರು ಲೋಕಗಳನ್ನು ತುಂಬಿ ಮೀರಿ ಯಾವಳು ತಿಳಿಸುತ್ತಾಳೋ, ಯಾವಳು ರಕ್ಷಿಸುತ್ತಾಳೋ ಅದು ಲಲಿತೆ ಅಂತ ಅರ್ಥ. ಆ ಪರಬ್ರಹ್ಮ ವಸ್ತುವೇ ಲಲಿತೆ. ಶಿವಶಕ್ತೈಕ್ಯ ರೂಪಿಣಿ ಏನು ಹೇಳ್ತೀರಿ ಲಲಿತಾ ಸಹಸ್ರನಾಮದ ಕೊನೆಯಲ್ಲಿ? ಶಿವ ಮತ್ತು ಶಕ್ತಿಗಳ ಐಕ್ಯ ಸ್ವರೂಪವಾದ ಪರಬ್ರಹ್ಮ ವಸ್ತು ಅದು. ಅದನ್ನ ತಾಯಿ ದೃಷ್ಟಿಯಿಂದ ಆರಾಧನೆ ಮಾಡ್ತೇವೆ ನಾವು. ಅಮ್ಮನ ಪೂಜೆ ಮಾಡೋದು ತುಂಬಾ ಸುಲಭ. ಯಾಕೆ ಹೇಳಿ, ಒಬ್ಬರು ಒಂದು ಮಾತು ಚೆನ್ನಾಗಿ ಹೇಳ್ತಾ ಇದ್ರು, ನಮ್ಮ ದೇಹದಲ್ಲಿ ಪ್ರತಿಯೊಂದು ಅಂಗಕ್ಕೂ ಒಂದೊಂದು ಉದ್ಯೋಗ ಇದೆ. ಕೈಗೆ ಹಿಡಿಯೋದು, ಕಾಲಿಗೆ ನಡೆಯೋದು, ಬಾಯಿಗೆ ಮಾತನಾಡೋದು, ಕಣ್ಣಿಗೆ ನೋಡೋದು, ಕಿವಿ ಕೇಳೋದು, ಹೀಗೆ ಒಂದೊಂದಕ್ಕೂ ಒಂದೊಂದು ಉದ್ಯೋಗ ಇದೆ. ಹಕ್ಕಳಿಗೆ ಉದ್ಯೋಗ ಏನು ಅಂತ, ಹಕ್ಕಳಿಗೆ ಉದ್ಯೋಗ ಏನು, ಏನು ಕೆಲಸ, ದೇವರು ಎಂತ ಕೊಟ್ಟಿದ್ದಾನೆ, ಬೇಕಾಗಿರಲಿಲ್ಲ ಅದಲ್ಲ. ಅಲ್ಲ, ಗ್ಯಾಸ್ ಆದರೆ ತುಪ್ಪ ಹಚ್ಚಲಿಕ್ಕೆ ಬೇಕಂತ ಪ್ರಯೋಜನ. ಹಕ್ಕಳನ್ನು ದೇವರು ಕೊಟ್ಟಿದ್ದು ಯಾಕೆ ಅಂದರೆ ಆ ಸಂಬಂಧವನ್ನು ನೆನಪಿಸ್ಕೋಬೇಕು ನೀನು ಅಂತ ಹೇಳೋದು. ಪ್ರತಿನಿತ್ಯ ಸ್ನಾನ ಮಾಡುವಾಗ ನಿನ್ನ ಗರ್ಭಕೋಶದಲ್ಲಿ ಇಟ್ಟುಕೊಂಡು ನವಮಾಸಗಳನ್ನು ಸಾಕಿ ನೀನು ಬೆಳೆದು ನಿನ್ನ ಕಾಲ ಮೇಲೆ ನಿಲ್ಲುವ ತನಕ ನಿನಗೆಲ್ಲವನ್ನು ತ್ಯಾಗ ಮಾಡಿ ಕೊಟ್ಟಂತಹ ಮಾತೃ ಸಂಬಂಧವನ್ನು ನೆನಪಿಸುವುದಕ್ಕಾಗಿ ಹೊಕ್ಕಳು ಬಳ್ಳಿಯ ಸಂಬಂಧ. ಈ ತಾಯಿಯ ಹೊಕ್ಕಳು ಬಳ್ಳಿ ಆದರೆ ತುಂಡರಿಸುವ ಹೊಕ್ಕಳು ಬಳ್ಳಿ, ಆದರೆ ಆ ತಾಯಿಯ ಸಂಬಂಧ ತುಂಡರಿಸಲಾಗದ ಹೊಕ್ಕಳು ಬಳ್ಳಿಯ ಸಂಬಂಧ. ತುಂಡರಿಸಲಾರದ ಅಂತ ಯಾಕೆ ಹೇಳಿದ್ದೀರಿ? ನೀವು ಈ ತಾಯಿಯಿಂದ ಬೇರೆ ಆಗಬಹುದು, ಆದರೆ ಆ ತಾಯಿಯಿಂದ ಬೇರೆ ಆಗಲಿಕ್ಕಾಗ. ಬೆತ್ತಲೆಯಿನ್ನೀ ಬಂದೆ ಬೆತ್ತಲೆಯಿನ್ನೀ ಪೋಪೆ ವಸ್ತ್ರವೇಷಗಳೆಲ್ಲ ನಡುವೆ ನಾಲ್ಕು ದಿನ ಚಟ್ಟಕ್ಕೆ ನಿನ್ನ ನೇರಿಪ ಮುನ್ನ ನೀನಾಗಿ ಕಿತ್ತಸೆಯೊಗಂತೆಗಳ ಮಂಕುತಿಮ್ಮ. ಬದುಕಿರುವಾಗ ಕಾಪಾಡ್ತಾಳೆ, ಸತ್ತ ಮೇಲು ಜೊತೆಗಿರ್ತಾಳೆ. ಹೇಗೆ ಈ ನಮ್ಮ ಅಮ್ಮನ ಮೇಲೆ ಭರವಸೆ ಇಡುತ್ತೇವೋ ಆ ಅಮ್ಮನ ಮೇಲೂ ಭರವಸೆ ಬರಬೇಕು. ಆವಾಗಲೇ ಜೀವನ ಸುರಕ್ಷಿತ. ಅದಕ್ಕೆ ಒಬ್ಬರು ಹೇಳ್ತಾ ಇದ್ರು, ದೇವರ ಮುಂದೆ ಹೋಗಿ ದೇವರೇ ನನಗಿಷ್ಟು ದೊಡ್ಡ ದೊಡ್ಡ ಕಷ್ಟಗಳಿವೆ ಅಂತ ಹೇಳುವ ಭಕ್ತನಲ್ಲ, ಕಷ್ಟಗಳ ಮುಂದೆ ಹೋಗಿ ಹೇಳಬೇಕಂತೆ, ನನಗೊಬ್ಬ ದೇವರಿದ್ದಾನೆ ನಿಮಗೆ ನಾನು ಹೆದರೋದಿಲ್ಲ. ಕಷ್ಟ ಸಾವಿರ ಬರಲಿ ನಷ್ಟವದರಿಂದೇನು, ಕರ್ಮ ಸಾವಿರ ಬರಲಿ ನಷ್ಟ ನಿನಗೇನು, ಬ್ರಹ್ಮ ಹೃದಯದಿನಿಲ್ಲೇ ಮಾಯೆಯೇಂ ಬೈದೊಡೆ ಇಮ್ಮಿದಳ ಸರಸವದು ಮಂಕುತಿಮ್ಮ. ಹಡಗು ಬರ್ತಾ ಇತ್ತಂತೆ ಸಮುದ್ರದಲ್ಲಿ, ಹಡಗು ಬರ್ತಾ ಇತ್ತು, ಇದ್ದಕ್ಕಿದ್ದಾಗೆ ಬಿರುಗಾಳಿ ಚಂಡಮಾರುತ. ಸಮುದ್ರದಲ್ಲಿ ಯಾನ ಮಾಡ್ತಾರಲ್ಲ ಅವರು, ಅದು ಹೋದರೆ ಒಬ್ಬರು ಕ್ಯಾಪ್ಟನ್ ನನ್ನ ಹತ್ರ ಹೇಳ್ತಾ ಇದ್ರು, ಈ ದೊಡ್ಡ ದೊಡ್ಡ ಹಡಗು ಸಮುದ್ರ ನೌಕೆ ಬಿಟ್ಟು ಮತ್ತೆ ಬೇರೆ ಸಾಮಾನುಗಳನ್ನು ಸಾಗಿಸುವ ಹಡಗು ಅಂತ ಬರ್ತಾರೆ, ಕಾರ್ಗೋ ಶಿಪ್ಸ್ ಅಂತ ಹೇಳ್ತಾರೆ. ಅದರಲ್ಲಿ ತುಂಬಾ ವರ್ಷ ಅನುಭವ ಇರೋ ಒಬ್ಬರು ಕ್ಯಾಪ್ಟನ್ ಹೇಳ್ತಾರೆ, ಸ್ವಾಮೀಜಿ ಇದ್ದಕ್ಕಿದ್ದಾಗೆ ಒಂದೊಂದು ಚಂಡಮಾರುತ ಬರ್ತದೆ, ಬದುಕುವುದೇ ಕಷ್ಟ ಅಂತಹ ಸ್ಥಿತಿ ಆಗ್ತದೆ, ಅವಾಗ ದೇವರು ನಂಬೋದೆ ಕರೆಯೋದೇ ನಾವು ಅಂತ ಹೇಳ್ತಾ ಇದ್ರು. ಹಾಗೆ ಒಂದು ಆಯ್ತು ಸಂದರ್ಭ, ಹಡಗು ಬರ್ತಾ ಇತ್ತು, ಬಿರುಗಾಳಿ ಚಂಡಮಾರುತ ಹೊಡೆದಕ್ಕೆ ನಡುಗಿ ಹೋಯ್ತು, ನಲುಗಿ ಹೋಯ್ತು, ಜನ ತತ್ತರಿಸಿದ್ರು, ಇನ್ನೇನು ಸಾವು ಬರ್ತದೆ ಅನ್ನೋ ಸ್ಥಿತಿ ಬಂತು. ಅಷ್ಟೊತ್ತಿಗೆ ಆ ಕ್ಯಾಪ್ಟನ್ ಮಾತ್ರ ನಿಶ್ಚಿಂತೆ ಏನಿಲ್ಲ, ಅವನು ದೇವರ ಭಕ್ತ. ದೇವರ ಭಕ್ತರ ಲಕ್ಷಣ ಏನು ಗೊತ್ತಿದೆಯಾ? ಏನು ಹೇಳಿ, ನಿಶ್ಚಿಂತತೆ. ಚಿಂತೆ ಜಾಸ್ತಿ ಮಾಡುವವರಿಗೆ ಸ್ವಲ್ಪ ದೇವರ ಭಕ್ತಿ ಇನ್ನೂ ಕಡಿಮೆ ಅಂತ. ಯಾಕೆ, ಇದ್ದಾನಲ್ಲ ಸ್ವಾಮಿ ದೊಡ್ಡವನು, ಇಷ್ಟು ದಿನ ನನ್ನನ್ನು ಕಾಪಾಡಿದ್ದಾನಲ್ಲ, ಇನ್ನೂ ಕಾಪಾಡ್ತಾನೆ, ಈ ಕಷ್ಟನೂ ಹೋಗುತ್ತೆ, ಈ ಕಷ್ಟನೂ ದಾಟ್ಕೊಂಡು ಹೋಗ್ತೇನೆ ಅನ್ನೋ ಧೈರ್ಯ ಯಾವನಿಗಿದೆಯೋ ನಿಶ್ಚಿಂತವಾಗಿರ್ತಾನೆ. ಇಲ್ಲದಿದ್ರೆ ಏನ್ ಮಾಡ್ತಾನೆ, ಅಲ್ಲ ತಮ್ಮ ಇಂಥ ಕಷ್ಟ ಎಷ್ಟು ಬಂದಿದೆ ನಿಮ್ಗೆ ಜೀವನದಲ್ಲಿ, ಅದೆಲ್ಲ ದಾಟ್ಕೊಂಡು ಬಂದಿದೆಯಲ್ಲ, ಭಗವಂತ ಪಾರ್ ಮಾಡಿದಾನಲ್ಲ, ಇದು ಹೋಗುತ್ತೆ ತಗೋ. ಆ ಧೈರ್ಯ ಯಾರಿಗಿರುತ್ತೆ? ದೇವರ ಭಕ್ತನಿಗಿರುತ್ತೆ. ಆದ್ರೆ ನಿಶ್ಚಿಂತವಾಗಿ ಕೂತ್ಕೊಂಡಿದ್ದ ಹೆಂಡತಿ ಕಾವೇರಿ ಸೀದ ಹೊರೆಯಲ್ಲಿ ಚಾಕು ಇತ್ತು, ಚಾಕು ತೆಗೆದ ಹೆಂಡತಿ ಕೂತ್ಕೋಬಿಟ್ಟು. ಹೆಂಡತಿ ಹೇಳಲು, ಇದು ತಮಾಷೆ ಮಾಡುವ ಟೈಮ್ ಅಲ್ಲ, ಬದಿಗಿಡ್ರಿ ನಿಮ್ ಕೈಯನ್ನ ಅಂತ. ಅವನು ಕೇಳ್ತಾನೆ, ತ್ವರಿತವಾದ ಚಾಕುವನ್ನ ಶಕ್ತಿಯುತವಾದ ಕೈಗಳಿಂದ ನಿನ್ನ ಕುತ್ತಿಗೆಯ ಮೇಲೆ ಇಟ್ಟರೆ ಭಯಪಡದೆ ಯಾಕೆ ನಿಶ್ಚಿಂತೆ ಎಂದಿದ್ದೀಯ? ಚಾಕು ಹರಿತ ಇರಬಹುದು, ಕೈಯಲ್ಲಿ ಕಸು ಇರಬಹುದು,
ಆದರೆ ಹೃದಯದಲ್ಲಿ ಪ್ರೀತಿ ಇದೆಯಲ್ಲ, ಅದು ಕತ್ತರಿಸಲ್ಲ ಕುತ್ತಿಗೆ ಏನಂತ ಗೊತ್ತಿದೆ, ಬದಿಗಿಟ್ರಿ ಅಂತ. ಅವನವನು ಹೇಳ್ತಾನೆ, ಚಂಡಮಾರುತ ಬಲವಂತವಾಗಿರಬಹುದು, ದೋಣಿ ಮುಳುಗಬಹುದು, ಹಿಡಿದಿರುವ ಕೈಗಳ ಮೇಲೆ ಭರವಸೆ ಇದೆ. ಆ ಭಗವಂತ ದೋಣಿಯನ್ನು ನಡೆಸ್ತಾ ಇದ್ದಾನೆ. ಜಗತ್ತೆನ್ನುವ ನಾವೆಯನ್ನು ನಡೆಸುತ್ತಿರುವ ಭಗವಂತ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾನೆ. ಹುಟ್ಟಿಸಿದ ದೇವರು ಹುಲ್ಲು ಮೀಸಲಾರ. ಶಿವಾಜಿಗೂ ಒಮ್ಮೆ ಬಂತಂತೆ ಅಹಂಕಾರ, ಏನು ಎಲ್ಲ ಮರಾಠ ಸಾಮ್ರಾಜ್ಯವನ್ನು ಕಾಪಾಡ್ತಾ ಇರೋನು ಗುರುಗಳು ಹೇಳಿದ್ರು, ಈ ನಾನು ಅನ್ನೋದೊಂದು ಪ್ರಾಬ್ಲಮ್ ಕಣ, ಇದೊಂದು ಬಿಡಬೇಕು. ಶಿವಾಜಿ ಎಲ್ಲಿ ಒಳಗೆ ಕಲ್ಲಿದೆಯಲ್ಲ ಒಡೆಯತ್ತ, ಶಿವಾಜಿ ಕೈಯಲ್ಲಿ ಒಂದು ಕಡ್ಡಿ ಇತ್ತು, ಠಪ್ಪ ಅಂತ ಹೊಡೆದ, ಕಲ್ಲೆರಡು ಹೋಳಾಯ್ತು. ಕಲ್ಲಿನೊಳಗೊಂದು ಪಟರೆ, ಅಲ್ಲೊಂದಿಷ್ಟು ನೀರು, ಅಲ್ಲೊಂದು ಸಣ್ಣ ಕಪ್ಪೆ. ಆ ಕಪ್ಪೆಗೂ ಆಹಾರ ಕೊಟ್ಟಿಲ್ಲಪ್ಪ ಶಿವಾಜಿ, ನೀ ದೊಡ್ಡವನು ಅಂದ್ರು. ಯಾರು? ಸಮರ್ಥ ರಾಮದಾಸ ಸ್ವಾಮಿಗಳು. ಶಿವಾಜಿ ಕಣ್ಣಲ್ಲಿ ನೀರು ಬಂತು, ಕೆಳಗೆ ಬಿದ್ದ, ಕಾಲಿಗೆ ಬಿದ್ದ. ಗುರುಗಳೇ ತಪ್ಪಾಯಿತು, ಯಾಕೆ ನಾನಲ್ಲ ಆಹಾರ ಕೊಡ್ತಾ ಇರುವವನು, ಒಬ್ಬನು ಬೇರೆಯೊಬ್ಬಿದ್ದಾನೆ, ಇದ್ದಾನೆ ಒಬ್ಬನಿದ್ದಾನೆ. ಇದ್ದಾಳೆ ಅಂತಾದ್ರೂ ಕರೀರಿ, ಇದ್ದಾನೆ ಅಂತಾದ್ರೂ ಕರೀರಿ. ಈ ಜಗತ್ತನ್ನ ಹೊತ್ತುಕೊಂಡು ಅದನ್ನು ಕಾಪಾಡಿಕೊಂಡು ಹೋಗ್ತಾ ಇದ್ದಾನೆ. ನಾವು ಸುಮ್ಮನೆ ಅವನ ಪದ ಪದಕ್ಕೆ ಶರಣಾಗಿ ನಮ್ಮ ಕರ್ತವ್ಯ ಕರ್ಮಗಳನ್ನು ಮಾಡಿಕೊಂಡು ಹೋದರೆ ಸಾಕು. ಕಹಿ ಕಷಾಯವದೆಂದು, ಕಾರಚೂರ್ಣವದೆಂದು, ಸಿಹಿಯ ಲೇಖ್ಯವದೆಂದು ನಿನಗೆ ಹಿತಬಹುದು. ವಿಹಿತ ಗೈವನು ವೈದ್ಯ ನೀನಲ್ಲ ರೋಗಿಣಿ, ಗ್ರಹಿಸು ವಿಧಿಯ ಔಷಧವನ್ನು. ಕಷ್ಟವೋ ಸುಖವೋ ಲಾಭವೋ ನಷ್ಟವೋ ಏನೋ ಬರುತ್ತೆ ಭಗವಂತ, ಎಲ್ಲ ನಿನ್ನಿಚ್ಛೆ ಸ್ವಾಮಿ, ಎಲ್ಲ ನಿನ್ನಿಚ್ಛೆ. ನನಗೆ ಯಾವ್ದು ಒಳಿತು, ನನಗೆ ಯಾವ್ದು ಶ್ರೇಯಸ್ಸು ನೀನು ಗೊತ್ತಿದೆ. ನೀನು ನನ್ನ ಮಾತಾ ಪಿತ ಬಂಧು ಬಳಗ ಭವರೋಗ ವೈದ್ಯನೇ ನೀನು, ಆದ್ರೆ ನೀನು ಕೊಟ್ಟದ್ದೆಲ್ಲ ನೀನು ಪ್ರಸಾದ ಅಂತ ಸ್ವೀಕರಿಸಿದ್ದೇನೆ ಅಂತ ಒಪ್ಪಿಕೊಂಡು ಧೈರ್ಯದಿಂದ ಬದುಕು ನಡೆಸುವುದೇ ಆದರ್ಶ. ಇಲ್ಲದಿದ್ರೆ ಪ್ರತಿ ದಿನವೂ ಹೆದರಿಕೆ, ಪ್ರತಿ ಕ್ಷಣವೂ ಭಯ, ಮುಂದೇನು ಮತ್ತೇನು, ಇಂದಿಗ ಮಾತೇಕೆ ಸಂದರ್ಭ ಬರಲಿ ಬಂದಾಗಳ ಚಿಂತೆ. ಹೊಂದಿಸುವ ನಾರು ನಿನ್ನಾಳಲ್ಲ ಬೇರಿಹನು, ಇಂದಿ ಇಂದಿನ ಬದುಕು. ಒಬ್ಬ ಇದ್ದಾನೆ ಪರಮಾತ್ಮ, ಈ ಜಗತ್ತನ್ನು ಕಾಪಾಡ್ತಾ ಇದ್ದಾನೆ, ನನ್ನ ಬದುಕನ್ನು ನಡೆಸ್ತಾನೆ, ನನ್ನ ಕರ್ತವ್ಯ ಕರ್ಮವನ್ನ ಶ್ರದ್ಧೆಯಿಂದ ಮಾಡ್ಕೊಂಡು ಹೋಗ್ತೇನೆ, ನಿಶ್ಚಿಂತೆಯಿಂದ ಇರ್ತೇನೆ. ನಿಶ್ಚಿಂತೆ ಅನ್ನೋದು ಜೀವನದ ಸಾರ, ಚಿಂತೆ ಅನ್ನೋದು ಸಂಸಾರ. ಯಾರು ಚಿಂತೆ ಮಾಡ್ತಾರೆ ದೇವರಲ್ಲಿ? ಯಾರು ಭಕ್ತನಲ್ಲವೋ ಅವನು ಚಿಂತೆ ಮಾಡ್ತಾನೆ. ಸ್ವಾಮೀಜಿ ನಾನು ಭಕ್ತ, ಅಂದರೆ ನಾನು ಪ್ರತಿದಿನ ಕುಂಕುಮಾರ್ಚನೆ ಮಾಡ್ತೀನಿ, ಆಮೇಲೆ ನಾನೆಲ್ಲ ದೇವಸ್ಥಾನ ರಾಮೇಶ್ವರ ಕಾಶಿ ಕೈಲಾಸ ಮಾನಸರೋವರ ಎಲ್ಲ ಹೋಗಿ ಬಂದಿದ್ದೇನೆ. ಆಮೇಲೆ ಆಮೇಲೆ ತುಂಬ ಹೂವಿಗೆಲ್ಲ ಅಲಂಕಾರ ಎಲ್ಲ ಮಾಡ್ತೇನೆ ನಾನು, ಆಮೇಲೆ ತುಂಬ ಪೂಜೆ ಮಾಡ್ತೇನೆ ನಮ್ಮ ಮನೆಯಲ್ಲಿ. ಅದು ಸರಿ, ಅದು ಹೊರಗಿನ ಹೆಜ್ಜೆ. ಒಳಗಿನ ಯಾತ್ರೆ ಯಾವುದು? ಮನಸ್ಸು ಹೇಗಿದೆ ನಿಮ್ಮದು? ಇಷ್ಟು ಪೂಜೆ ಮಾಡಿದ್ರು ಭಯ, ಬೇಸರ, ದುಃಖ, ನೋವು, ಯಾಕೋ ಬೇಜಾರು, ಯಾಕೋ ಮನಸ್ಸಿಗೆ ನೋವು ಅಂತ ಹೇಳ್ತೀರಾ? ಭಗವಂತನ ಭಕ್ತನಾಗಲಿಕ್ಕೆ ಇನ್ನೊಂದಿಷ್ಟು ಹೆಜ್ಜೆ ಸಾಗಬೇಕು. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರುನಾಥ್ ಮಹಾರಾಜ್ ಕಿ.